Hello students, welcome to your channel Parivartan Physics. See, we are in the series of videos where we are learning NEET and KCET physics. In this series of videos or in this playlist, you will find the videos on the concepts of physics where you will learn the physics concepts to the depth which is required to crack the exams like NEET as well as KCET. Those who are preparing for NEET as well as KCET, these videos are very helpful for them. So if you are a NEET or KCET aspirant, please go through the playlist, find the videos on the chapters. I have already uploaded first four chapters in this channel, and this is the fifth chapter we are in, electromagnetic induction, right? So you can learn the concepts to a very good depth, and also you will learn number of shortcuts as well as number of MCQs solving. You will learn how to solve the MCQs within the seconds, right? Okay, please go through the playlist, and if you like the content of the channel, please don't forget to subscribe the channel. Right. Okay. So in today's video, this is probably the sixth video on electromagnetic induction. And in this video, we are going to learn about growth and decay of current in LR circuit. Right. We are going to learn about LR circuit in this case. Okay. Let us see about this. Notice, this concept mele, this LR circuit in concept, on this concept, there are almost zero on tanbodu. Okay. There are very less or there are no questions in NEET as well as KCET. But there are number of questions in JEE mains. JEE mains lo bhalashtu questions ee concept mel bandavaru LR circuit mel, right? Okay, we'll understand the concept also, and we'll solve some MCQs also on that based. See, LR circuit antadre it will be having two elements here. One is a resistor, another one is inductor, and there is a battery connected, and we have a switch here. See, ee resistor matte inductor the character modalu namu artha maadkobeku. We have to understand the character of these two elements. See, first one is resistor. We know very well resistor is the character of, it is the character of property of a conductor, and the wire the property adu which opposes the flow of current. It opposes the flow of current, that we know very well. What about inductor? See, inductor is such a thing which will not oppose the current. Now already self induction avu nodkondidividina, right? Which will not oppose the current, but it will oppose the change in current. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಒಂದು ಇಂಡಕ್ಟರ್ ಅದ ಅಂತ ಇಟ್ಕೊರಿ. ಈ ಇಂಡಕ್ಟರ್ ಒಳಗೆ ನೀವು ಏನಾದ್ರೂ ಒಂದು ಕಾನ್ಸ್ಟೆಂಟ್ ಕರೆಂಟ್ ಇನ್ ಪಾಸ್ ಮಾಡತ್ತಿದ್ರಿ ಅಂತ ಇಟ್ಕೊರಿ. ಇಫ್ ಅ ಕಾನ್ಸ್ಟೆಂಟ್ ಕರೆಂಟ್ ಇಸ್ ಪಾಸಿಂಗ್ ಇನ್ ದಿಸ್ ಇಂಡಕ್ಟರ್, ದೆನ್ ದಿಸ್ ಇಂಡಕ್ಟರ್ ವಿಲ್ ಜಸ್ಟ್ ಆಕ್ಟ್ ಲೈಕ್ ಅ ಕಂಡಕ್ಟರ್. ಇಟ್ ವಿಲ್ ಜಸ್ಟ್ ಆಕ್ಟ್ ಲೈಕ್ ಅ ನಾರ್ಮಲ್ ಕಂಡಕ್ಟರ್. ಇದು ಏನೋ ಅಪೋಸ್ ಮಾಡಂಗಿಲ್ಲ ನಮಗೆ. ಇಟ್ ವಿಲ್ ನಾಟ್ ಅಪೋಸ್ ದಟ್ ಕರೆಂಟ್. ಆ ಕರೆಂಟ್ ಅನ್ನ ಅಪೋಸ್ ಮಾಡಂಗಿಲ್ಲ. ವೆನ್ ಎವರ್ ದ ಕರೆಂಟ್ ಇನ್ ದ ಸೊಲಿನಾಯ್ಡ್ ಅಥವಾ ಕರೆಂಟ್ ಇನ್ ದ ಇಂಡಕ್ಟರ್ ಇನ್ಕ್ರೀಸಸ್ ಆರ್ ಡಿಕ್ರೀಸಸ್, ಅಂದ್ರೆ ಏನ್ರಿ, ವೆನ್ ಎವರ್ ದ ಕರೆಂಟ್ ಇನ್ ದ ಇಂಡಕ್ಟರ್ ಸ್ಟಾರ್ಟ್ಸ್ ಚೇಂಜಿಂಗ್, whenever the current in the inductor starts changing, at that time this inductor's character will come into act. avaga ee inductor's character namaga act olaga barlik shuru aagtadu. andre yen aagtadre, suppose ig namu current idrolig increase aaglik shuru aayitu ante idkodre, then flux of this inductor will change. flux change aayitu andre idrolig induced emf matte induced current produce aagtavre. ee induced emf matte induced current yen maartavre, they will start opposing the rise in current. andre aa circuit olaga yen namu current increase aagatittala, ಆ ಇನ್ಕ್ರಿಮೆಂಟ್ ಆಫ್ ಕರೆಂಟ್ ಅನ್ನು ಮಾತ್ರ ಅಪೋಸ್ ಮಾಡ್ತದ್ರಿ. ಅದು ಇಟ್ ವಿಲ್ ನಾಟ್ ಅಪೋಸ್ ದ ಕಾನ್ಸ್ಟೆಂಟ್ ಕರೆಂಟ್, ಇಟ್ ವಿಲ್ ಅಪೋಸ್ ದ ಇನ್ಕ್ರಿಮೆಂಟ್ ಆಫ್ ದ ಕರೆಂಟ್. ಸಪೋಸ್ ಕರೆಂಟ್ ನಮ್ಗೆ ಡಿಕ್ರೀಸ್ ಆಗತ್ತಿತ್ತಂದ್ರೆ ಈ ಇಂಡ್ಯೂಸ್ಡ್ ಇಎಂಎಫ್ ಮತ್ತೆ ಇಂಡ್ಯೂಸ್ಡ್ ಕರೆಂಟ್ ಆ ಡಿಕ್ರಿಮೆಂಟ್ ಆಫ್ ದ ಕರೆಂಟ್ ಅನ್ನು ಅಪೋಸ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ವೆನ್ ಎವರ್ ದ ಕರೆಂಟ್ ಇನ್ ದ ಇಂಡಕ್ಟರ್ ಸ್ಟಾರ್ಟ್ಸ್ ರೈಸಿಂಗ್ ಆರ್ ಸ್ಟಾರ್ಟ್ಸ್ ಡಿಕೇಯಿಂಗ್, ಅಂದ್ರೆ ಹೆಚ್ಚಾಗ್ಲಿಕ್ಕೆ ಶುರು ಆದಾಗ, ಇನ್ಕ್ರೀಸ್ ಆಗ್ಲಿಕ್ಕೆ ಶುರು ಆದಾಗ ಅಥವಾ ಡಿಕ್ರೀಸ್ ಆಗ್ಲಿಕ್ಕೆ ಶುರು ಆದಾಗ, ಅವಾಗ ಮಾತ್ರ ಈ ಇಂಡಕ್ಟರ್ ಏನ್ ಮಾಡ್ತದಪ್ಪ ಅಂದ್ರೆ ಇಟ್ ವಿಲ್ ಸ್ಟಾರ್ಟ್ ಅಪೋಸಿಂಗ್ the increment of the current or the decrement of the current only. It will not oppose the current, it will oppose the increment of current or decrement of current. adu nidu oppose madlik shuru martadri inductor. so inductor will come into act only when there is change in current in the circuit. otherwise it has no any role in the circuit whenever the current is constant. so constant current flow aagtirbekadre inductor da ena role irangilri. ಇಂಡಕ್ಟರ್ ರೋಲ್ ಯಾವಾಗ ಸ್ಟಾರ್ಟ್ ಆಗ್ತದಪ್ಪ ಅಂತಂದ್ರೆ ವೆನ್ ಎವರ್ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಇನ್ಕ್ರೀಸಸ್ ಆರ್ ಡಿಕ್ರೀಸಸ್, ರೈಟ್? ದಟ್ ಇಸ್ ದ ಮೇನ್ ಥಿಂಗ್ ವಾಟ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಅಬೌಟ್ ದ ಇಂಡಕ್ಟರ್. ಓಕೆ, ಸೊ ವಿ ಗಾಟ್ ಟು ನೋ ಅಬೌಟ್ ವಾಟ್ ಇಸ್ ದ ಕ್ಯಾರೆಕ್ಟರ್ ಆಫ್ ಇಂಡಕ್ಟರ್ ಆಸ್ ವೆಲ್ ಎಸ್ ವಾಟ್ ಇಸ್ ದ ಕ್ಯಾರೆಕ್ಟರ್ ಆಫ್ ರೆಸಿಸ್ಟರ್. ಈ ನೋಡ್ರಿ, ಈ ರೆಸಿಸ್ಟರ್ ಅಂತೂ ನಮಗೆ ಕಾನ್ಸ್ಟೆಂಟ್ ಕರೆಂಟ್ ಇದ್ದಾಗ ಅಪೋಸ್ ಮಾಡಿದ್ರೆ, ಇನ್ಕ್ರೀಸಿಂಗ್ ಇದ್ದಾಗ ಅಪೋಸ್ ಮಾಡಿದ್ರೆ ಡಿಕ್ರೀಸಿಂಗ್, ಇಟ್ಸ್ ಕ್ಯಾರೆಕ್ಟರ್ ಇಸ್ ಆಲ್ವೇಸ್ ಆನ್. ಅದ್ರದ ರೋಲ್ ಯಾವಾಗ ನಮಗೆ ಸ್ಟಾರ್ಟ್ ಇರ್ತದ್ರಿ. ಓಕೆ, ಈಗ ನೋಡ್ರಿ, ಈಗ ನಮ್ಗೆ ಇಲ್ಲೇ R and L, we have connected them in series. Resistor ಮತ್ತೆ ಇಂಡಕ್ಟರ್ ನಾವು ಸಿರೀಸ್ ಒಳಗೆ ಕನೆಕ್ಟ್ ಮಾಡ್ಕೊಂಡಿದೀವಿ, ಕರೆಕ್ಟ್? ಸೊ ಈಗ ನಾವು ಅಪ್ಲೈ ಮಾಡಿದ ವೋಲ್ಟೇಜ್ ಏನಿರ್ತದೆ, ಇದು ಇಎಂಎಫ್ ಅಂತಾರೆ ಅನ್ಕೊಡ್ರಿ, ಅಥವಾ ನೀವು ಅಪ್ಲೈಡ್ ವೋಲ್ಟೇಜ್ ಅಂತ ಹೇಳ್ರಿ ಅನ್ಕೊಡ್ರಿ, ರೈಟ್? ಇದೇನ್ ನಾವು ವೋಲ್ಟೇಜ್ ಅಪ್ಲೈ ಮಾಡಿರ್ತೀವಿ, ದಿಸ್ ವೋಲ್ಟೇಜ್ ಹ್ಯಾಸ್ ಟು ಗೆಟ್ ಡಿವೈಡೆಡ್ ಇನ್ ಟೂ ಪಾರ್ಟ್ಸ್ ಇಫ್ ಬೋತ್ ಆರ್ ಆಕ್ಟಿವ್.
ರೆಸಿಸ್ಟೆನ್ಸ್ ಆಕ್ಟಿವ್ ಇತ್ತು, ಇಂಡಕ್ಟನ್ಸ್ ಆಕ್ಟಿವ್ ಇತ್ತಪ್ಪ ಅಂತಂದ್ರೆ ಈ ವೋಲ್ಟೇಜ್ ನಮ್ಗೆ ಎರಡು ಪಾರ್ಟ್ಸ್ ಒಳಗೆ ಡಿವೈಡ್ ಆಗ್ಬೇಕು. ಯಾಕೆ? ಬಿಕಾಸ್ ದೇ ಬೋತ್ ಆರ್ ಇನ್ ಸಿರೀಸ್, ಅವೆರಡು ನಮಗೆ ಸಿರೀಸ್ ಒಳಗದ. ಸೊ ಈಗ ಇನ್ನೊಂದು ಸ್ವಿಚ್ ಅದರಿ, ಈ ಸ್ವಿಚ್ ನ ಕ್ಲೋಸ್ ಮಾಡಿದ ಕೂಡಲೇ ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ರೈಸ್ ಆಗ್ಲಿಕ್ಕೆ ಶುರು ಆಗ್ತದೆ. ಈಗ ಸದ್ಯಕ್ಕೆ ನಮಗೆ ಸರ್ಕಿಟ್ ಒಳಗೆ ಕರೆಂಟ್ ಎಷ್ಟದ್ರಿ? ನಾವು ಪ್ರೆಸೆಂಟ್ ಇದ್ದ ಸರ್ಕಿಟ್ ಕರೆಂಟ್ ಇನ್ ದ ಸರ್ಕಿಟ್ ಇಸ್ ಜೀರೋ. ವೈ? ಬಿಕಾಸ್ ಸ್ವಿಚ್ ಇಸ್ ಓಪನ್. ಸ್ವಿಚ್ ಓಪನ್ ಇದ್ರೆ ಇದು ಓಪನ್ ಸರ್ಕಿಟ್ ತರ ಆಕ್ಟ್ ಮಾಡ್ತದ್ರಿ. ಓಪನ್ ಸರ್ಕಿಟ್ ಒಳಗೆ ನಮಗೆ ಕರೆಂಟ್ ಜೀರೋ ಇರ್ತದೆ. ಸ್ವಿಚ್ ಯಾವಾಗ ನೀವು ಕ್ಲೋಸ್ ಮಾಡ್ತೀರಿ, ಸ್ವಿಚ್ ಕ್ಲೋಸ್ ಮಾಡಿದ ಕೂಡಲೇ ನಮಗೆ ಇದ್ರೊಳಗೆ ಸರ್ಕಿಟ್ ಒಳಗೆ ಕರೆಂಟ್ ಏನಾಗ್ತದಪ್ಪ ಅಂತಂದ್ರೆ ಕರೆಂಟ್ ರೈಸ್ ಆಗ್ಲಿಕ್ಕೆ ಶುರು ಆಗ್ತದ್ರಿ. ಇಟ್ ಸ್ಟಾರ್ಟ್ಸ್ ರೈಸಿಂಗ್, ಅದ್ ನಮಗೆ ಸ್ಟಾರ್ಟ್ ರೈಸ್ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ರೈಸ್ ಆಗ್ಲಿಕ್ಕೆ ಶುರು ಆಯ್ತಂದ್ರೆ ಪ್ರಾಬ್ಲಮ್ ಯಾವ್ದಕ್ಕೆ ಆಗಬೇಕು? ರೆಸಿಸ್ಟರ್ ಪ್ರಾಬ್ಲಮ್ ಆಗಬೇಕು, ಇಂಡಕ್ಟರ್ ಪ್ರಾಬ್ಲಮ್ ಆಗಬೇಕು, ಇಂಡಕ್ಟರ್ ಪ್ರಾಬ್ಲಮ್ ಆಗಬೇಕು. ಇಂಡಕ್ಟರ್ ವಿಲ್ ಸ್ಟಾರ್ಟ್ ಇಟ್ಸ್ ಶೋಯಿಂಗ್ ಇಟ್ಸ್ ಕ್ಯಾರೆಕ್ಟರ್, ಅಥವಾ ಕ್ಯಾರೆಕ್ಟರ್ ತೋರಿಸ್ಲಿಕ್ಕೆ ಶುರು ಮಾಡ್ತದೆ. ಯಾವುದು? ಇಂಡಕ್ಟರ್. ಸೊ ಈ ಸ್ಟೇಜ್ ಇನ್ ನಾವು ಮೂರು ಸ್ಟೇಟ್ ಒಳಗೆ ಇಲ್ಲಿ ವಿ ಕ್ಲಾಸಿಫೈಡ್ ಇನ್ ತ್ರೀ ಸ್ಟೇಟ್ಸ್. ಒನ್ ಇಸ್ ಇನಿಷಿಯಲ್ ಸ್ಟೇಟ್, ಟ್ರಾನ್ಸಿಯಂಟ್ ಸ್ಟೇಟ್ ಅಂಡ್ ಸ್ಟೇಡಿ ಸ್ಟೇಟ್. ಇನಿಷಿಯಲ್ ಸ್ಟೇಟ್ ಅಂದ್ರೆ ಏನ್ರಿ? ಇನಿಷಿಯಲ್ ಸ್ಟೇಟ್ ಅಂದ್ರೆ ವೆನ್ ಯು ಇನ್ಸರ್ಟ್ ದ ಕೀ, ವೆನ್ ಯು ಇನ್ಸರ್ಟ್ ದ ಕೀ ಎಕ್ಸಾಕ್ಟ್ಲಿ ಅಟ್ ದಟ್ ಟೈಮ್. ಅಂದ್ರೆ ನೀವು ಯಾವಾಗ ಕೀ ಇನ್ಸರ್ಟ್ ಮಾಡ್ತೀರಿ ಅವಾಗ ನಮ್ದು ಟೈಮ್ ಸ್ಟಾರ್ಟ್ ಅಂದಂಗ್ರಿ, ಅದು ಜೀರೋ ಅಂತಂದಂಗ. ಅಲ್ಲಿಂದ ಹಿಡ್ಕೊಂಡು ನಮಗೆ 1 ಸೆಕೆಂಡ್, 2 ಸೆಕೆಂಡ್, 3 ಸೆಕೆಂಡ್ ಈ ತರ ನಮ್ಗೆ ಟೈಮ್ ಹೆಚ್ಚಾಕೋತ್ ಹೋಗ್ತದೆ. ಸೊ ಇನಿಷಿಯಲ್ ಸ್ಟೇಟ್ ಅಂದ್ರೆ ವೆನ್ ಎವರ್ ಯು ಇನ್ಸರ್ಟ್ ದ ಸ್ವಿಚ್, ಟಿ ಇಸ್ ಈಕ್ವಲ್ ಟು ಜೀರೋ. ಅದು ಇನಿಷಿಯಲ್ ಸ್ಟೇಟ್. ನೋಡ್ರಿ, ವೆನ್ ಯು ಇನ್ಸರ್ಟ್ ದ ಸ್ವಿಚ್, ವೆನ್ ಯು ಇನ್ಸರ್ಟ್ ದ ಸ್ವಿಚ್ ಅದು ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ ಅಂತ ಕರಿತೀವಿ, ದಟ್ ಇಸ್ ಕಾಲ್ಡ್ ಇನಿಷಿಯಲ್ ಸ್ಟೇಟ್. ಅದಕ್ಕೆ ನಾವು ಇನಿಷಿಯಲ್ ಸ್ಟೇಟ್ ಅಂತ ಕರಿತೀವಿ. ಇನಿಷಿಯಲ್ ಸ್ಟೇಟ್ ಮೀನ್ಸ್ ಜಸ್ಟ್ ವೆನ್ ಯು ಕ್ಲೋಸ್ ದ ಕೀ, ಜಸ್ಟ್ ವೆನ್ ಯು ಕ್ಲೋಸ್ ದ ಕೀ. ಸೊ ವೆನ್ ಯು ಕ್ಲೋಸ್ ದ ಕೀ, ಈಗ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಸ್ವಿಚ್ ನಾವು ಇನ್ಸರ್ಟ್ ಮಾಡ್ಕೋತೀವಿ. ವಿ ಇನ್ಸರ್ಟ್ ದ ಸ್ವಿಚ್ ಅಂಡ್ ಫ್ರಮ್ ದಟ್ ಟೈಮ್ ನೀವು ಯಾವಾಗ ಸ್ವಿಚ್ ಅನ್ನು ಇನ್ಸರ್ಟ್ ಮಾಡ್ತೀರಿ ಆ ಇನ್ಸ್ಟೆಂಟ್ ಹಿಡ್ಕೊಂಡು ನಮಗೆ ಟೈಮ್ ಕ್ಯಾಲ್ಕುಲೇಟ್ ಮಾಡೋದು ಸ್ಟಾರ್ಟ್ ಆಯ್ತು, ಟೈಮ್ ರನ್ ಆಗ್ಲಿಕ್ಕೆ ಶುರು ಆಯ್ತು. ಸೊ ವೆನ್ ಯು ಇನ್ಸರ್ಟ್ ದ ಕೀ, ಟೈಮ್ ಇಸ್ ಜೀರೋ. ಆಮೇಲೆ 1, 2, 3 ಸೆಕೆಂಡ್, 4 ಸೆಕೆಂಡ್, 5 ಸೆಕೆಂಡ್ ಈ ತರ ನಮಗೆ ಟೈಮ್ ರನ್ ಹಾಕೋತ ಹೋಗ್ತದ್ರಿ. ಸೊ ವೆನ್ ಯು ಇನ್ಸರ್ಟ್ ದ ಸ್ವಿಚ್ ಅಥವಾ ವೆನ್ ಯು ಇನ್ಸರ್ಟ್ ದ ಕೀ, ಇದು ಯಾವಾಗ ನೀವು ಇನ್ಸರ್ಟ್ ಮಾಡ್ತೀರಿ ಅವಾಗ ನಮ್ಮ ಕರೆಂಟ್ ಫ್ಲೋ ಈ ಸರ್ಕಿಟ್ ಒಳಗೆ ರೈಸ್ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ಹಿಯರ್ ಕರೆಂಟ್ ಟ್ರೈಸ್ ಟು ರೈಸ್. ಸೊ ಕರೆಂಟ್ ಹೆಚ್ಚಾಗ್ಲಿಕ್ಕೆ ಶುರು ಆಯ್ತಂದ್ರೆ ಅವಾಗ ನಮಗೆ ಇಂಡಕ್ಟರ್ ಏನ್ ಮಾಡ್ತದಪ್ಪ ಅಂದ್ರೆ ಇಟ್ ವಿಲ್ ಸ್ಟಾರ್ಟ್ ಅಪೋಸಿಂಗ್ ದ ರೈಸ್ ಆಫ್ ದಟ್ ಕರೆಂಟ್. ಅಂದ್ರೆ ಜೀರೋ ಇದ್ದದ ಕರೆಂಟ್ ನಮ್ಗೆ ಈಗ ಏನಾಯ್ತ್ರಿ, ಆ ಜೀರೋ ಇದ್ದದ ಕರೆಂಟ್ ನಮ್ಗೆ ರೈಸ್ ಆಯ್ತು. ಈಗ ಫಾರ್ ಎಕ್ಸಾಂಪಲ್ ನಾವು ಅನ್ಕೊಳ್ಳೋಣ ಈ ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಎಷ್ಟರಿಂದ ಎಷ್ಟಕ್ಕೆ ಹೆಚ್ಚಾಗೋದಪ್ಪ ಅಂತಂದ್ರೆ 0 ಆಂಪಿಯರ್ ದಿಂದ 2 ಆಂಪಿಯರ್ ನಮಗೆ ಕರೆಂಟ್ ರೈಸ್ ಆಗೋದದ ಅಂತ ನಾವು ಅನ್ಕೊಳ್ಳೋಣ. 0 ಆಂಪಿಯರ್ನಿಂದ 2 ಆಂಪಿಯರ್ ನಮಗೆ ಕರೆಂಟ್ ರೈಸ್ ಆಗೋದೈತ್ರಿ. ಸೊ 0 ಆಂಪಿಯರ್ದಿಂದ 2 ಆಂಪಿಯರ್ ಕರೆಂಟ್ ರೈಸ್ ಆಗ್ಲಿಕ್ಕೆ ಅದು ಎಷ್ಟು ಟೈಮ್ ತಗೊಳ್ಬಹುದಪ್ಪ ಅಂತಂದ್ರೆ ಲೆಟ್ ಮಿ ಸೇ ಇಟ್ ಇಸ್ ಗೋಯಿಂಗ್ ಟು ಟೇಕ್ 4 ಸೆಕೆಂಡ್ ಟೈಮ್ ಅಂತ ನಾವು ಅನ್ಕೊಳ್ಳೋಣ. ಲೆಟ್ ಅಸ್ ಕನ್ಸಿಡರ್ ಇಟ್. ಓಕೆ, 4 ಸೆಕೆಂಡ್ ಟೈಮ್ ನಮಗೆ ತಗೋತದ್ರಿ ಈ ಸರ್ಕಿಟ್ ಒಳಗೆ. ಈ ಸರ್ಕಿಟ್ ಒಳಗೆ ಕರೆಂಟ್ 0 ಆಂಪಿಯರ್ದಿಂದ 2 ಆಂಪಿಯರ್ ರೈಸ್ ಆಗ್ಲಿಕ್ಕೆ 4 ಸೆಕೆಂಡ್ ಟೈಮ್ ಯಾಕೆ ತಗೊಳತ್ತಪ್ಪ ಅಂತಂದ್ರೆ ದೇರ್ ಇಸ್ ಇಂಡಕ್ಟರ್ ಪ್ರೆಸೆಂಟ್ ಓವರ್ ಹಿಯರ್. ಇಂಡಕ್ಟರ್ ಇರ್ಲಿಲ್ಲ ಅಂತಂದ್ರೆ ಇದು ಇಮಿಡಿಯೇಟ್ 1 ಸೆಕೆಂಡ್ ಒಳಗೆ 0 ದಿಂದ 2 ಆಂಪಿಯರ್ ರೈಸ್ ಆಗ್ಬೋದಿತ್ತು. ಇಟ್ ವುಡ್ ಹ್ಯಾವ್ ರೈಸ್ಡ್ ಫ್ರಮ್ 0 to 2 ಆಂಪಿಯರ್ ಇಮಿಡಿಯೇಟ್ಲಿ ಇನ್ 1 ಸೆಕೆಂಡ್ ಇಫ್ ದೇರ್ ವಾಸ್ ನೋ ಇಂಡಕ್ಟರ್ ಇನ್ ದ ಸರ್ಕಿಟ್. ಬಟ್ ಸಿನ್ಸ್ ದೇರ್ ಈಸ್ ಇಂಡಕ್ಟರ್, ದಟ್ ಇಂಡಕ್ಟರ್ ವಿಲ್ ನಾಟ್ ಲೆಟ್ ದ ಕರೆಂಟ್ ಟು ಇನ್ಕ್ರೀಸ್ ಸಡನ್ಲಿ ಫ್ರಮ್ 0 to 2 ಆಂಪಿಯರ್. ಇಟ್ ವಿಲ್ ಟೇಕ್ ಟೈಮ್, ಸ್ವಲ್ಪ ಟೈಮ್ ತಗೋತದ್ರಿ. ದಟ್ಸ್ ವೈ ಐ ಆಮ್ ಸೇಯಿಂಗ್ ಇಟ್ ಇಸ್ ಗೋಯಿಂಗ್ ಟು ಟೇಕ್ 4 ಸೆಕೆಂಡ್ ಟೈಮ್ ಅಂತ. ಯಾಕ್ರಿ? ದಿಸ್ ಇಂಡಕ್ಟರ್ ವಿಲ್ ನಾಟ್ ಸಡನ್ಲಿ ಅಕ್ಸೆಪ್ಟ್ ದ ಚೇಂಜ್. ಈ ಇಂಡಕ್ಟರ್ ಸಡನ್ಲಿ 0 ದಿಂದ 2 ಆಂಪಿಯರ್ ಹೋಗ್ತಾನಂದ್ರೆ ಹೋಗ್ಲಿಕ್ಕೆ ಬಿಡಂಗಿಲ್ಲ. ಅದು ಇಟ್ ವಿಲ್ ನಾಟ್ ಲೆಟ್ ದ ಕರೆಂಟ್ ಟು ರೈಸ್ ಫ್ರಮ್ 0 to 2 ಆಂಪಿಯರ್. ಫಸ್ಟ್ ಇದು ಬಹಳ ರಿಜಿಡ್ ಇರ್ತದ್ರಿ, ಬಹಳ ಮಂಡ್ ಇರ್ತದ್ರಿ. ಅದು ಇಟ್ ಇಸ್ ವೆರಿ ಟಫ್ ಟು ಚೇಂಜ್ ಇಂಡಕ್ಟರ್ ಅಟ್ ದ ಬಿಗಿನಿಂಗ್, ರೈಟ್? ಸೊ ನೀವು ಸ್ವಿಚ್ ಕ್ಲೋಸ್ ಮಾಡಿದ ಕೂಡಲೇ ಕರೆಂಟ್ ಸರ್ಕಿಟ್ ಒಳಗೆ ರೈಸ್ ಆಗ್ಲಿಕ್ಕೆ ನೋಡ್ತಿರ್ತದೆ. ಬಟ್ ಈ ಇಂಡಕ್ಟರ್ ಏನದಲ್ರಿ, ಇಂಡಕ್ಟರ್ ವಿಲ್ ಸ್ಟಾರ್ಟ್ ಅಪೋಸಿಂಗ್ ಟು ಅನ್ ಇನ್ಫೈನೈಟ್ ಲಿಮಿಟ್. ಅಂದ್ರೆ ಇಂಡಕ್ಟರ್ ನಮಗೆ ವೆರಿ ಹೈ ರೆಸಿಸ್ಟೆನ್ಸ್ ಅನ್ನು ಆಫರ್ ಮಾಡ್ಲಿಕ್ಕೆ ಶುರು ಮಾಡ್ತದ್ರಿ. ಕರೆಂಟ್ ಏನ್ 0 ದಿಂದ 1 ಆಂಪಿಯರ್ 2 ಆಂಪಿಯರ್ ಅಂತ ರೈಸ್ ಆಗ್ಬೇಕಂತ ನೋಡ್ತಿರ್ತದೆ. ಆ ರೈಸಿಂಗ್ ಕರೆಂಟ್ಗೆ ಇಂಡಕ್ಟರ್ ವಿಲ್ ಅಪೋಸ್ ಟು ವೆರಿ ಹೈ ಎಕ್ಸ್ಟೆಂಟ್. ಅದನ್ನ ನಾವು ಇನ್ಫೈನೈಟ್ ರೆಸಿಸ್ಟೆನ್ಸ್ ಅಂತ ತಗೊಳ್ಳೋಣ. ಇಟ್ ಅಪೋಸಸ್ ಟು ಇನ್ಫೈನೈಟ್ ಲೆವೆಲ್. ಅಂದ್ರೆ ಇದು ನಮಗೆ ಬಹಳ ಹೈ ರೆಸಿಸ್ಟೆನ್ಸ್ ಅನ್ನು ಆಫರ್ ಮಾಡ್ತದ್ರಿ. ಇಂಡಕ್ಟರ್ ವಿಲ್ ಆಫರ್ ಅ ವೆರಿ ಹೈ ರೆಸಿಸ್ಟೆನ್ಸ್. ಸೊ ಇದು ಬಹಳ ಹೈ ರೆಸಿಸ್ಟೆನ್ಸ್, ಆಲ್ಮೋಸ್ಟ್ ಇನ್ಫೈನೈಟ್ ರೆಸಿಸ್ಟೆನ್ಸ್ ಅನ್ನು ಆಫರ್ ಮಾಡಿತಪ್ಪ ಅಂತಂದ್ರೆ ನಾವು ಅಪ್ಲೈ ಮಾಡಿದ ವೋಲ್ಟೇಜ್ ಎಲ್ಲಾನು ಯಾವ್ದಕ್ಕೆ ಅಪ್ಲೈ ಆಗಬೇಕ್ರಿ? ಇಟ್ ಹ್ಯಾಸ್ ಟು ಗೆಟ್ ಡ್ರಾಪ್ ಅಕ್ರಾಸ್ ದ ಇಂಡಕ್ಟರ್ ಓನ್ಲಿ. ನಾವು ಅಪ್ಲೈ ಮಾಡಿದ ವೋಲ್ಟೇಜ್ ಎಲ್ಲಾನು ಇಂಡಕ್ಟರ್ ಕನ್ನ ಡ್ರಾಪ್ ಆಗ್ಬೇಕ್ರಿ. ದೇರ್ ಇಸ್ ನೋ ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ರೆಸಿಸ್ಟರ್ ಅಂತ ಅರ್ಥ. ಯಾಕಂದ್ರೆ ಇದು ರೆಸಿಸ್ಟೆನ್ಸ್ ಬಹಳ ಹೈ ಅದ. ಸಿ ನೋಡ್ರಿ, ಈಗ ನಮಗೆ ಆಲ್ರೆಡಿ ಗೊತ್ತದೆ ವೋಲ್ಟೇಜ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ರೆಸಿಸ್ಟೆನ್ಸ್. ರೆಸಿಸ್ಟೆನ್ಸ್ ಅಂದ್ರೆ ಏನ? ಅಪೋಸಿಷನ್ ಅಂದಂಗ್ರಿ. ಸೊ ಎಲ್ಲಿ ಅಪೋಸಿಷನ್ ಜಾಸ್ತಿ ಅದ ಅಲ್ಲಿ ನಮಗೆ ವೋಲ್ಟೇಜ್ ಜಾಸ್ತಿ ಇರಬೇಕು. ಇದು ಇನ್ಫೈನೈಟ್ ರೆಸಿಸ್ಟೆನ್ಸ್ ಅನ್ನು ಆಫರ್ ಮಾಡತ್ತ ಅಂದ್ಮೇಲೆ ಈಗ ನಾವು ಅಪ್ಲೈ ಮಾಡಿರೋ ವೋಲ್ಟೇಜ್ ಎಲ್ಲಾನು ಇದಕ್ಕೆ ಅಪ್ಲೈ ಆಗ್ಬೇಕಂದಂಗ್ರಿ, ರೈಟ್? ದಟ್ಸ್ ವೈ ಐ ಕ್ಯಾನ್ ಸೇ ವೋಲ್ಟೇಜ್ ಅಕ್ರಾಸ್ ಇಂಡಕ್ಟರ್ ಇಸ್ ಈಕ್ವಲ್ ಟು ಅಪ್ಲೈಡ್ ವೋಲ್ಟೇಜ್
ಅಂಡ್ ವೋಲ್ಟೇಜ್ ಅಕ್ರಾಸ್ ರೆಸಿಸ್ಟೆನ್ಸ್ ಇಸ್ ಈಕ್ವಲ್ ಟು ಜೀರೋ. ಅಂದ್ರೆ ದೇರ್ ಇಸ್ ನೋ ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ರೆಸಿಸ್ಟೆನ್ಸ್, ದೇರ್ ಇಸ್ ಆಲ್ ದ ಪೊಟೆನ್ಶಿಯಲ್ ಹಸ್ ಗಾಟ್ ಡ್ರಾಪ್ ಅಕ್ರಾಸ್ ದ ಇಂಡಕ್ಟರ್ ಇಟ್ ಸೆಲ್ಫ್. ಇಂಡಕ್ಟರ್ ಮ್ಯಾಗ ನಮಗೆ ಪೊಟೆನ್ಶಿಯಲ್ ಏನಾಗಿತ್ರಿ, ಡ್ರಾಪ್ ಆಗಿತ್ರಿ, ರೈಟ್. ಸೊ ಇನಿಷಿಯಲಿ ನಮಗೆ ಕರೆಂಟ್, ನಮಗೆ ಇನ್ಫೈನೈಟ್ ರೆಸಿಸ್ಟೆನ್ಸ್ ಇರೋದ್ರಿಂದ ಇನಿಷಿಯಲಿ ನಮ್ಮ ಕರೆಂಟ್ ಏನಾಗ್ತದಪ್ಪ ಅಂದ್ರೆ ಕರೆಂಟ್ ವಿಲ್ ಬಿ ಜೀರೋ ಓನ್ಲಿ ಇನಿಷಿಯಲ್. ಅಂದ್ರೆ ಅಟ್ ಅ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಅಟ್ ಅ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ ಕರೆಂಟ್ ನಮಗೆ ಜೀರೋ ಅನ್ನೋದು. ಯಾಕೆ ಜೀರೋ ಅದ, ಯಾಕಂದ್ರೆ ಇಂಡಕ್ಟರ್ ಇಸ್ ಆಫರಿಂಗ್ ಇನ್ಫೈನೈಟ್ ರೆಸಿಸ್ಟೆನ್ಸ್, ಇಂಡಕ್ಟರ್ ಇಸ್ ಆಫರಿಂಗ್ ಇನ್ಫೈನೈಟ್ ರೆಸಿಸ್ಟೆನ್ಸ್, ರೈಟ್. ಹಿಂಗಾಗಿ ಎಂಟೈರ್ ವೋಲ್ಟೇಜ್ ಹಸ್ ಗಾಟ್ ಡ್ರಾಪ್ ಅಕ್ರಾಸ್ ಇಂಡಕ್ಟರ್ ಅಂಡ್ ದೇರ್ ಇಸ್ ನೋ ವೋಲ್ಟೇಜ್ ಡ್ರಾಪ್ ಅಕ್ರಾಸ್ ರೆಸಿಸ್ಟರ್. ಓಕೆ, ಈಗ ಕರೆಂಟ್ ನಮಗೆ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ ಅದ ಕರೆಂಟ್ ಜೀರೋ ಅನ್ನೋದ ರೀ, ಬಟ್ ಸ್ಟಿಲ್ ಕರೆಂಟ್ ಇಸ್ ಟ್ರೈಂಗ್ ಟು ಇನ್ಕ್ರೀಸ್ ಇನ್ ದಟ್ ಸರ್ಕಿಟ್. ಆ ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಇನ್ನ ಇನ್ಕ್ರೀಸ್ ಆಗ್ಲಿಕ್ಕೆ ಟ್ರೈ ಮಾಡತ್ತೆ. ಸಿ ಇಂಡಕ್ಟರ್ ಹೆಂಗದಪ್ಪ ಅಂದ್ರೆ ಬಹಳ ಮಂಡ್ ಐತ್ರಿ ಅದು, ಇಟ್ ಇಸ್ ವೆರಿ ರಿಜಿಡ್, ಇಟ್ ಇಸ್ ವೆರಿ ವಾಟ್ ಇಸ್ ದಟ್ ಕಾಲ್ಡ್ ಅಸ್, ಬಹಳ ಟಫ್ ಅದ ರೀ ಅದನ್ನ ನಾವು ಓವರ್ಕಮ್ ಮಾಡ್ಕೊಳ್ಳೋದು, ರೈಟ್. ಸೊ ಈ ರಿಜಿಡ್ ಇರುವಂತ ಇಂಡಕ್ಟರ್ ಸ್ಲೋಲಿ ನಾವು ಅದನ್ನ ಏನ್ ಮಾಡ್ಬೇಕಾಗ್ತದ್ರಿ, ವಿ ಹ್ಯಾವ್ ಟು ಕನ್ವಿನ್ಸ್ ಇಟ್ ಸ್ಲೋಲಿ, ಇಟ್ ವಿಲ್ ಗೆಟ್ ಕನ್ವಿನ್ಸ್ಡ್. ಆ ಇಂಡಕ್ಟರ್ ಸಡನ್ಲಿ ಕನ್ವಿನ್ಸ್ ಆಗಂಗಿಲ್ರಿ, ಹೇಳಿದ ಕೂಡಲೇ ನೀ ಕರೆಂಟ್ ಜೀರೋದಿಂದ ಟೂ ಅಂಪೇರ್ ಆಗ್ಬೇಕು, ಸಡನ್ ಜೀರೋದಿಂದ ಟೂ ಅಂಪೇರ್ ಆಗ್ಲಿಕ್ಕೆ ಅದು ಬಿಡಂಗಿಲ್ಲ, ಇಟ್ ವಿಲ್ ನಾಟ್ ಲೆಟ್ ದ ಕರೆಂಟ್ ಟು ಇನ್ಕ್ರೀಸ್ ಫ್ರಮ್ ಜೀರೋ ಟು ಟೂ ಅಂಪೇರ್, ರೈಟ್. ಅದು ಆತರ ರಿಜಿಡ್ ಕ್ಯಾರೆಕ್ಟರ್ ಇರುವಂತ ಒಂದು ಎಲಿಮೆಂಟ್ ಅದೇ. ಸೊ ಅದು ಸ್ಲೋಲಿ ನೀವು ಅದನ್ನ ಏನ್ ಮಾಡ್ಬೇಕ್ರೆ ಕನ್ವಿನ್ಸ್ ಮಾಡ್ಬೇಕು, ಓಕೆ ಜೀರೋದಿಂದ ಟೂ ಅಂಪೇರ್ ಸಡನ್ ಬೇಡ, ಓಕೆ ಜೀರೋದಿಂದ ಪಾಯಿಂಟ್ ಫೈವ್ ಆಗು, ಪಾಯಿಂಟ್ ಫೈವ್ ದಿಂದ ಒನ್ ಆಗು, ಒನ್ ದಿಂದ ಒನ್ ಪಾಯಿಂಟ್ ಫೈವ್ ಆಗು, ಒನ್ ಪಾಯಿಂಟ್ ಫೈವ್ ದಿಂದ ಟೂ ಆಗು, ಈ ತರ ಸ್ಲೋಲಿ ಕರೆಂಟ್ ಅನ್ನು ರೈಸ್ ಮಾಡ್ಲಿಕ್ಕೆ ಅದು ಅಲೌ ಮಾಡ್ತದೆ, ವಿಚ್ ಒನ್ ಇಂಡಕ್ಟರ್. ಬಟ್ ಸಡನ್ ಆಗಿ ರೈಸ್ ಆಗ್ಲಿಕ್ಕೆ ಅದು ಅಲೌ ಮಾಡಂಗಿಲ್ಲ. ಸೊ ಈಗ ಮಿಡಲ್ ದಾಗ ನಮ್ಗೆ ಏನಾಗ್ತದ್ರಿ, ಈ ಕರೆಂಟ್ ಏನ್ ನಮಗೆ ಜೀರೋ ಅದಲ್ರಿ, ಅಟ್ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ ಕರೆಂಟ್ ನಮಗೆ ಜೀರೋ ಅದ್ರಿ, ಕರೆಂಟ್ ನಮಗೆ ಜೀರೋ ಅದ. ಈ ಕರೆಂಟ್ ನಮಗೆ ಏನಾಗುದೈತ್ರಿ, ಇಟ್ ಇಸ್ ಗೋಯಿಂಗ್ ಟು ರೈಸ್ ಪಾಯಿಂಟ್ ಫೈವ್, ಒನ್, ಒನ್ ಪಾಯಿಂಟ್ ಫೈವ್, ಟೂ, ಈ ತರ ನಮಗೆ ಕರೆಂಟ್ ಏನಾಗುದಪ್ಪ ಅಂತಂದ್ರೆ ಕರೆಂಟ್ ಇಸ್ ಗೋಯಿಂಗ್ ಟು ರೈಸ್, ರೈಟ್. ಸೊ ಈಗ ಈಗ ನೋಡ್ರಿ, ಈ ಕರೆಂಟ್ ನಮಗೆ ರೈಸ್ ಆಗ್ಬೇಕಾದ್ರೆ ಏನ್ ಟೈಮ್ ನಮಗೆ ಸ್ಪೆಂಡ್ ಆಗ್ತದಲ್ಲ, ಆ ಟೈಮ್ ನಮಗೆ ಗ್ರೇಟರ್ ದನ್ ಜೀರೋ ಲೆಸ್ ದನ್ ಇನ್ಫಿನಿಟಿ ಇರ್ತದ್ರಿ, ಗ್ರೇಟರ್ ದನ್ ಜೀರೋ ಲೆಸ್ ದನ್ ಇನ್ಫಿನಿಟಿ, ಅದಕ್ಕೆ ಟ್ರಾನ್ಸಿಯಂಟ್ ಸ್ಟೇಟ್ ಅಂತ ಕರೀತೀವಿ. ಟ್ರಾನ್ಸಿಯಂಟ್ ಸ್ಟೇಟ್ ಮೀನ್ಸ್ ವೆನ್ ದ ಕರೆಂಟ್ ಇಸ್ ರೈಸಿಂಗ್ ಅಥವಾ ನೀವು ಕರೆಂಟ್ ಇಸ್ ಫಾಲಿಂಗ್ ಅಂತ ಹೇಳಿ ತಿಳ್ಕೋಬಹುದು. ಸೇಮ್ ಸಿಚುವೇಶನ್ ವೆನ್ ವಿ ಓಪನ್ ದ ಸ್ವಿಚ್, ಅವಾಗ ನೀವು ಸೇಮ್ ಸಿಚುವೇಶನ್ ತಗೋಬಹುದು. ಓಕೆ, ಟ್ರಾನ್ಸಿಯಂಟ್ ಸ್ಟೇಟ್. ಸೊ ಈ ಟ್ರಾನ್ಸಿಯಂಟ್ ಸ್ಟೇಟ್ ಒಳಗೆ ಏನಾಗಿರ್ತದ್ರಿ, ಕರೆಂಟ್ ವಿಲ್ ಬಿ ರೈಸಿಂಗ್ ಬಟ್ ಅದಿನ್ನೂ ಮ್ಯಾಕ್ಸಿಮಮ್ ರೀಚ್ ಆಗಿಲ್ಲ, ಕರೆಂಟ್ ವಿಲ್ ಬಿ ರೈಸಿಂಗ್ ಬಟ್ ಅದಿನ್ನು ಮ್ಯಾಕ್ಸಿಮಮ್ ರೀಚ್ ಆಗಿಲ್ಲ, ಅದು ಪಾಯಿಂಟ್ ಫೈವ್ ಇರ್ಬೋದು, ಒನ್ ಇರ್ಬೋದು, ಒನ್ ಪಾಯಿಂಟ್ ಫೈವ್ ಇರ್ಬೋದು, ಕರೆಂಟ್ ಇಸ್ ರೈಸಿಂಗ್. ಈಗ ನೋಡ್ರಿ, ಈಗ ನಮ್ಗೆ ಏನಾಗಿರ್ತದಪ್ಪ ಅಂದ್ರೆ ಈ ಇಂಡಕ್ಟರ್ ಏನಾಗಿರ್ತದೆ ಸ್ವಲ್ಪ ಕನ್ವಿನ್ಸ್ ಆಗಿರ್ತದ್ರಿ, ಅದ್ರದ ಅಪೋಸಿಷನ್ ಸ್ವಲ್ಪ ಕಡಿಮೆ ಮಾಡ್ಕೊಂಡಿರ್ತದೆ, ಜೀರೋ ಆಗಿರಂಗಿಲ್ಲ ಬಟ್ ಸ್ಟಿಲ್ ಇಟ್ ಇಸ್ ಆಫರಿಂಗ್ ಅಪೋಸಿಷನ್, ರೈಟ್. ಸೊ ದೇರ್ ಇಸ್ ಅಪೋಸಿಷನ್ ಆಫರ್ಡ್ ಬೈ ಇಂಡಕ್ಟರ್, ಅದು ನಮಗೆ ಜೀರೋ ಇಲ್ಲ. ದೇರ್ ಇಸ್ ಅಪೋಸಿಷನ್ ಆಫರ್ಡ್ ಬೈ ರೆಸಿಸ್ಟರ್, ಇಟ್ ಇಸ್ ಆಲ್ಸೋ ನಾಟ್ ಜೀರೋ. ಎರಡು ಆಕ್ಟಿವ್ ಅದಾವ್ರಿ ಇಲ್ಲಿ. ಇನಿಷಿಯಲ್ ಸ್ಟೇಟ್ ಒಳಗೆ ನಮಗೆ ಇಂಡಕ್ಟರ್ ಮಾತ್ರ ಆಕ್ಟಿವ್ ಇತ್ತು, ರೆಸಿಸ್ಟರ್ ಆಕ್ಟಿವ್ ಇರಲಿಲ್ಲ. ರೆಸಿಸ್ಟರ್ ನಮಗೆ ಇತರ ನಮಗೆ ಪೊಟೆನ್ಶಿಯಲ್ ಡಿಫರೆನ್ಸ್ ಅಲ್ಲಿ ಇರಲಿಲ್ಲ, ದೇರ್ ಇಸ್ ನೋ ಪೊಟೆನ್ಶಿಯಲ್ ಡಿಫರೆನ್ಸ್ ಅಕ್ರಾಸ್ ರೆಸಿಸ್ಟೆನ್ಸ್, ರೈಟ್. ಸೊ ನಾವು ಈ ತರ ಅನ್ಕೋಬಹುದಿಲ್ಲ, ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಇಟ್ ಲೈಕ್ ದಿಸ್. ಈ ಪೊಟೆನ್ಶಿಯಲ್ ಡಿಫರೆನ್ಸ್ ಅಕ್ರಾಸ್ ರೆಸಿಸ್ಟೆನ್ಸ್ ನಮಗೆ ಜೀರೋ ಅದ ಅಂತ ನಾವು ಬರೆದಿವಿ, ಪೊಟೆನ್ಶಿಯಲ್ ಡಿಫರೆನ್ಸ್ ಅಕ್ರಾಸ್ ಇಂಡಕ್ಟರ್ ನಾವು ವಿ ಅದ ಅಂತ ಬರ್ದಿವಿ. ಸೊ ಇಲ್ಲಿ ಏನಾಗಿರ್ತದ್ರಿ, ಸ್ವಲ್ಪ ಹೊತ್ತು ಆಗಿದ್ಮೇಲೆ, ಒನ್ ಸೆಕೆಂಡ್ ಟೂ ಸೆಕೆಂಡ್ಸ್ ಆಗಿದ್ಮೇಲೆ ಏನಾಗಿರ್ತದೆ, ಇಂಡಕ್ಟರ್ ಸ್ವಲ್ಪ ಕನ್ವಿನ್ಸ್ ಆಗಿರ್ತದ್ರಿ, ಇಂಡಕ್ಟರ್ ಸ್ಟಬ್ಬರ್ನ್ ಅಷ್ಟೊಂದು ಸ್ಟಬ್ಬರ್ನ್ ಇಲ್ಲ, ಈಗ ಸ್ವಲ್ಪ ಕನ್ವಿನ್ಸ್ ಆಗಿತ್ರಿ, ರೈಟ್. ಸೊ ಸ್ವಲ್ಪ ಕನ್ವಿನ್ಸ್ ಆಗಿರೋದ್ರಿಂದ ಅದು ಸ್ವಲ್ಪ ಅಪೋಸಿಷನ್ ಕಡಿಮೆ ಮಾಡಿತ್ರಿ, ಇನ್ಫೈನೈಟ್ ರೆಸಿಸ್ಟೆನ್ಸ್ ಇಲ್ಲ, ಸ್ವಲ್ಪ ಲಿಮಿಟೆಡ್ ರೆಸಿಸ್ಟೆನ್ಸ್ ಅದು. ಅವಾಗ ಇದು ನಮಗೆ ಲಿಮಿಟೆಡ್ ರೆಸಿಸ್ಟೆನ್ಸ್ ಆಫರ್ ಮಾಡತ್ತೈತ್ರಿ, ಇದು ನಮಗೆ ಲಿಮಿಟೆಡ್ ರೆಸಿಸ್ಟೆನ್ಸ್ ಆಫರ್ ಮಾಡತ್ತೈತ್ರಿ. ಸೊ ಕರೆಂಟ್ ಈಗ ನಮಗೆ ಫ್ಲೋ ಆಗ್ಲಿಕ್ಕೆ ಶುರು ಆಗುತ್ತೆ, ಅಂದ್ರೆ ಜೀರೋದಿಂದ ಜೀರೋ ಪಾಯಿಂಟ್ ಫೈವ್ ಎಂಪಿಯರ್ ಕರೆಂಟ್ ಸರ್ಕಿಟ್ ಒಳಗೆ ಫ್ಲೋ ಆಗ್ಲಿಕ್ಕೆ ಶುರು ಆಗ್ಯದ ಅಂತ ಇಟ್ಕೊಡಿ. ಅವಾಗ ವಾಟ್ ಹ್ಯಾಪನ್ಸ್, ದೇರ್ ವಿಲ್ ಬಿ ಅ ಸರ್ಟನ್ ವೋಲ್ಟೇಜ್ ಅಕ್ರಾಸ್ ಇಂಡಕ್ಟರ್ ಆಲ್ಸೋ ಅಂಡ್ ದೇರ್ ವಿಲ್ ಬಿ ಅ ಸರ್ಟನ್ ವೋಲ್ಟೇಜ್ ಅಕ್ರಾಸ್ ರೆಸಿಸ್ಟರ್ ಆಲ್ಸೋ. ಸೊ ಎರಡು ವೋಲ್ಟೇಜಸ್ ನಮಗೆ ಇಲ್ಲಿ ಯಾವುದು ಜೀರೋ ಇರಂಗಿಲ್ಲ. ಸೊ ಇದ ಇಲ್ಲಿ ನಾವು ವೋಲ್ಟೇಜ್ ಅಪ್ಲೈ ಮಾಡಿದಿವಲ್ಲ, ಇದು ನಾವು ಸಪೋಸ್ ಹಂಡ್ರೆಡ್ ವೋಲ್ಟ್ ಅಪ್ಲೈ ಮಾಡಿದ್ವಿ ಅಂದ್ರೆ ಇದು ಫಿಫ್ಟಿ ಫಿಫ್ಟಿ ಇರ್ಬೋದು, ಸೆವೆಂಟಿ ಥರ್ಟಿ ಇರ್ಬೋದು, ಅಥವಾ ಟ್ವೆಂಟಿ ಏಯ್ಟಿ ಇರ್ಬೋದು. ಈ ತರ ವೋಲ್ಟೇಜ್ ಎರಡು ಕಡೆ ಡ್ರಾಪ್ ಆಗಿರ್ತದ, ಬೋತ್ ಫಾರ್ ಬೋತ್ ಎಲಿಮೆಂಟ್ಸ್ ವೋಲ್ಟೇಜ್ ನಮಗೆ ಡ್ರಾಪ್ ಆಗಿರ್ತದ್ರಿ, ಕರೆಕ್ಟ್. ಓಕೆ, ಸೊ ಇಲ್ಲೇ ನಮಗೆ ವಿ ಎಲ್ ಇಸ್ ನಾಟ್ ಈಕ್ವಲ್ ಟು ಜೀರೋ, ವಿ ಆರ್ ಇಸ್ ನಾಟ್ ಈಕ್ವಲ್ ಟು ಜೀರೋ, ಕರೆಕ್ಟ್. ಸೊ ಈಗ ಇದು ಟ್ರಾನ್ಸಿಯಂಟ್ ಸ್ಟೇಟ್ ಅಂತ ಕರಿತು. ಸ್ಟಿಡಿ ಸ್ಟೇಟ್, ಸ್ಟಿಡಿ ಸ್ಟೇಟ್ ಅಂದ್ರೆ ಏನ, ಈಗ ನಾವು ಫೋರ್ ಸೆಕೆಂಡ್ಸ್ ಟೈಮ್ ತಗೋತೀವಿ ಅಂತ ಹೇಳಿದ್ರಿ, ಈಗ ನೋಡ್ರಿ ಇಲ್ಲೇ ಆಟ್ ಎ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ ಕರೆಂಟ್ ಇಸ್ ಜೀರೋ, ಆಟ್ ಎ ಟೈಮ್ ಟಿ ಇಸ್ ಈಕ್ವಲ್ ಟು ಒನ್ ಸೆಕೆಂಡ್ ಲೆಟ್ ಮೀ ಸೇ ಕರೆಂಟ್ ಇಸ್ ಪಾಯಿಂಟ್ ಫೈವ್, ಆಟ್ ಟೈಮ್ ಟಿ ಈಕ್ವಲ್ ಟು ಟೂ ಸೆಕೆಂಡ್ ಕರೆಂಟ್ ಇಸ್ ಒನ್ ಅಂಪೇರ್, ತ್ರೀ ಸೆಕೆಂಡ್ ಕರೆಂಟ್ ಇಸ್ ಒನ್ ಪಾಯಿಂಟ್ ಫೈವ್ ಅಂಪೇರ್, ಫೋರ್ ಸೆಕೆಂಡ್ ಕರೆಂಟ್ ಇಸ್ ಟೂ ಅಂಪೇರ್, ಈ ನೆಕ್ಸ್ಟ್ ಫೈವ್ ಸೆಕೆಂಡ್ ಫೈವ್ ಸೆಕೆಂಡ್ ಕದ ಟೂ ಅಂಪೇರ್ ಇರ್ತದ್ರಿ, ಸಿಕ್ಸ್ ಸೆಕೆಂಡ್ ಕದ ಟೂ ಅಂಪೇರ್ ಇರ್ತದ್ರಿ. ಯಾಕಂದ್ರೆ ಸರ್ಕಿಟ್ ಒಳಗೆ ಮ್ಯಾಕ್ಸಿಮಮ್ ಕರೆಂಟ್ ಎಷ್ಟು ಇರೋದ್ರಿ, ಮ್ಯಾಕ್ಸಿಮಮ್ ಕರೆಂಟ್ ನಮಗೆ ಎಷ್ಟು ಇರೋದಪ್ಪ ಅಂದ್ರೆ ಟೂ ಅಂಪೇರ್ ಇರೋದ್ರಿ. ಸೊ ಲೈಕ್ ದಿಸ್. ಸೊ ಇದಕ್ಕೆ ಟ್ರಾನ್ಸಿಯಂಟ್ ಫೇಸ್ ಅಂತ ನಾವು ಕರಿತೀವಿ. ಈ ಫಸ್ಟ್ ಫೋರ್ ಸೆಕೆಂಡ್ಸ್ ಏನದಲ್ಲ, ಇದು ನಮಗೆ ಟ್ರಾನ್ಸಿಯಂಟ್
ಇದು ಇನಿಷಿಯಲ್ ಸ್ಟೇಟ್ ರೀ. ಇದ್ರ ನಂತರ ಏನ್ ನಮಗೆ 5, 6, 7 ಸೋ ಅನ್ನೋದಲ್ಲ, ಇದಕ್ಕೆ ಸ್ಟೇಡಿ ಸ್ಟೇಟ್ ಅಂತ ಕರಿತೀವಿ. ಸ್ಟೇಡಿ ಸ್ಟೇಟ್ ಒಳಗೆ ನಮಗೆ ಟೈಮ್ ರೈಸ್ ಆಗತ್ತೆ, ಬಟ್ ಕರೆಂಟ್ ಏನದ್ರಿ? ಕರೆಂಟ್ ಇಸ್ ಕಾನ್ಸ್ಟೆಂಟ್. ಕರೆಂಟ್ ಇಸ್ ಕಾನ್ಸ್ಟೆಂಟ್, ವೈ ಇಟ್ ಹ್ಯಾಪನ್ಸ್ ಲೈಕ್ ದಟ್? ಯಾಕಂದ್ರೆ ನೋಡ್ರಿ, ಸ್ಟೇಡಿ ಸ್ಟೇಟ್ ಟೈಮ್ ಟಿ ಇಸ್ ಈಕ್ವಲ್ ಟು ಇನ್ಫಿನೈಟ್. ಸಿ, ಟೈಮ್ ಟಿ ಇಸ್ ಈಕ್ವಲ್ ಟು ಇನ್ಫಿನೈಟ್ ಡಸಂಟ್ ಮೀನ್ ದಟ್ ಒರಿಜಿನಲಿ ಇನ್ಫಿನೈಟ್ ಇತ್ತು ಟೈಮ್. ನಾವೇನು ಇನ್ಫಿನೈಟ್ ಮ್ಯಾಥಮೆಟಿಕ್ಸ್ ಹೋಗಿ ತಗೋತೀವಿ, ಆ ಇನ್ಫಿನೈಟ್ ಅಲ್ಲದು. ಇಟ್ ಇಸ್ ನಾಟ್ ದಟ್ ಇನ್ಫಿನೈಟ್. ನಮ್ದೇನ್ ಟ್ರಾನ್ಸಿಯಂಟ್ ಸ್ಟೇಟ್ ಅದ 4 ಸೆಕೆಂಡ್. ಈ 4 ಸೆಕೆಂಡ್ ಕಂಪೇರ್ ಮಾಡಿದ್ರೆ, ಈ 4 ಸೆಕೆಂಡ್ ಕಂಪೇರ್ ಮಾಡಿದ್ರೆ ಈ ಟೈಮ್ ನಮಗೆ ಇನ್ಫಿನೈಟ್ ಅಂತ ಅರ್ಥ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ನಾ 4 ಸೆಕೆಂಡ್ ತಗೊಂಡಿ, ನಾ 4 ಅವರ್ಸ್ ತಗೊಂಡಿ ಅಥವಾ 4 ಡೇಸ್ ತಗೊಂಡಿ ಅಂತ ಇಟ್ಕೋರಿ. ಸೊ 4 ಡೇಸ್ ಅಥವಾ 4 ಸೆಕೆಂಡ್ ಕಂಪೇರ್ ಮಾಡಿ, 4 ಡೇಸ್ ಅಥವಾ 4 ಅವರ್ಸ್ ಅನ್ನ ನೀವು 4 ಸೆಕೆಂಡ್ ಕಂಪೇರ್ ಮಾಡ್ರೆ ಅದು ಇನ್ಫಿನೈಟ್ ಟೈಮ್ ಅಂದಂಗ್ರಿ. ಅಂದ್ರೆ ವೆರಿ ಲಾರ್ಜ್ ಟೈಮ್ ಅಂತ, 4 ಸೆಕೆಂಡ್ ಕಂಪೇರ್ ಮಾಡ್ರಿ, ರೈಟ್? ಓಕೆ, ಸೊ ಈ ಸ್ಟೇಡಿ ಸ್ಟೇಟ್ ಒಳಗೆ ನಮ್ಗೆ ಏನಾಗಿರ್ತದ್ರಿ, ಇಂಡಕ್ಟರ್ ಏನಿರ್ತದಲ್ಲ, ಇಂಡಕ್ಟರ್ ಇಸ್ ನಾಟ್ ಅಪೋಸಿಂಗ್ ಅಟ್ ಆಲ್. ಇಂಡಕ್ಟರ್ ದ ಅಪೋಸಿಷನ್ ನಮ್ಗೆ ಕಂಪ್ಲೀಟ್ಲಿ ಜೀರೋ ಆಗಿದೆ. ಇಂಡಕ್ಟರ್ ದ ಅಪೋಸಿಷನ್ ನಮ್ಗೆ ಕಂಪ್ಲೀಟ್ಲಿ ಜೀರೋ ಆಗಿದೆ. ರೆಸಿಸ್ಟೆನ್ಸ್ ಗೆ ನಮಗೆ ಫುಲ್ ಅಪೋಸ್ ಮಾಡತ್ತದ್ರಿ, ರೆಸಿಸ್ಟೆನ್ಸ್ ಇಸ್ ಅಪೋಸಿಂಗ್. ಸೊ ದೇರ್ ಇಸ್ ನೋ ಅಪೋಸಿಷನ್ ಬೈ ಇಂಡಕ್ಟರ್, ಬಟ್ ದೇರ್ ಇಸ್ ಅಪೋಸಿಷನ್ ಬೈ ರೆಸಿಸ್ಟರ್. ರೆಸಿಸ್ಟರ್ ದಿಂದ ನಮಗೆ ಅಪೋಸಿಷನ್ ಅದ. ಈಗ ಕರೆಂಟ್ ನಮ್ಗೆ ಏನಾಗಿರ್ತದಪ್ಪ ಅಂದ್ರೆ ಮ್ಯಾಕ್ಸಿಮಮ್ ರೀಚ್ ಆಗಿರ್ತದೆ. ಕರೆಂಟ್ ರೀಚಸ್ ಮ್ಯಾಕ್ಸಿಮಮ್, ರೈಟ್? ಸೊ ಹಿಯರ್ ಐ ಕ್ಯಾನ್ ಸೇ ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ಇಂಡಕ್ಟರ್ ವಿಲ್ ಬಿ ಜೀರೋ, ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ರೆಸಿಸ್ಟರ್ ವಿಲ್ ಬಿ ಟೋಟಲ್ ಪೊಟೆನ್ಶಿಯಲ್. ಅಂದ್ರೆ ಈ ಕಂಪ್ಲೀಟ್ ಪೊಟೆನ್ಶಿಯಲ್ ಈಗ ನಮ್ಗೆ ಯಾವ್ದಕ್ಕೆ ಡ್ರಾಪ್ ಆಗಿರ್ತದ್ರಿ? ರೆಸಿಸ್ಟರ್ ಡ್ರಾಪ್ ಆಗಿರ್ತದೆ. ನೋಡ್ರಿ, ಫಸ್ಟ್ ಕಂಪ್ಲೀಟ್ ಪೊಟೆನ್ಶಿಯಲ್ ಇಂಡಕ್ಟರ್ ಡ್ರಾಪ್ ಆಗಿತ್ತು, ರೆಸಿಸ್ಟೆನ್ಸ್ ಪೊಟೆನ್ಶಿಯಲ್ ಡ್ರಾಪ್ ಇರಲಿಲ್ಲ. ಯಾಕೆ? ಬಿಕಾಸ್ ಇಂಡಕ್ಟರ್ ವಾಸ್ ಆಫರಿಂಗ್ ವೆರಿ ಹೈ ರೆಸಿಸ್ಟೆನ್ಸ್. ಕರೆಂಟ್ ನಮಗೆ ಅವಾಗ ಏನಿತ್ರಿ? ಜೀರೋ ಇತ್ತು. ಇಲ್ಲ, ಸ್ಟಡಿ ಸ್ಟೇಟ್ ಬಂದ ಕೂಡಲೇ ಕರೆಂಟ್ ಮ್ಯಾಕ್ಸಿಮಮ್ ಅದ. ಇಂಡಕ್ಟರ್ ಏನ ಅಪೋಸಿಷನ್ ಆಫರ್ ಮಾಡ್ತಾ ಇಲ್ಲ, ರೆಸಿಸ್ಟರ್ ಮಾತ್ರ ಅಪೋಸಿಷನ್ ಆಫರ್ ಮಾಡತ್ತದ್ರಿ. ಸೊ ಪೊಟೆನ್ಶಿಯಲ್ ಡ್ರಾಪ್, ದೇರ್ ಇಸ್ ನೋ ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ಇಂಡಕ್ಟರ್, ಬಟ್ ದೇರ್ ಇಸ್ ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ರೆಸಿಸ್ಟರ್, ರೈಟ್? ದಿಸ್ ಇಸ್ ಹೌ ಎಲ್ ಆರ್ ಸರ್ಕಿಟ್ ಬಿಹೇವ್ಸ್. ಈ ತರ ಎಲ್ ಆರ್ ಸರ್ಕಿಟ್ ನಮಗೆ ಬಿಹೇವ್ ಆಗ್ತದ್ರಿ. ಓಕೆ, ಇದು ಸ್ವಿಚ್ ಕ್ಲೋಸ್ ಮಾಡಿದ ಕೂಡಲೇ, ವೆನ್ ಸ್ವಿಚ್ ಇಸ್ ಇನ್ಸರ್ಟೆಡ್ ಬಿಗಿನಿಂಗ್ ಅಟ್ ಟಿ ಇಸ್ ಈಕ್ವಲ್ ಟು ಜೀರೋ, ಕರೆಂಟ್ ಇಸ್ ಜೀರೋ. ಕರೆಂಟ್ ಇಸ್ ಜೀರೋ, ಆಮೇಲೆ ನಮ್ಮ ಕರೆಂಟ್ ರೈಸ್ ಹಾಕೋತ ಹೋಗ್ತದ್ರಿ, ಮ್ಯಾಕ್ಸಿಮಮ್ ಆಗ್ತದ್ರಿ. ಇದೇ ಸೇಮ್ ಟು ಸೇಮ್ ನೀವು, ಇದೇ ಸೇಮ್ ಟು ಸೇಮ್ ಸ್ಟೇಜಸ್ ನೀವು, ವೆನ್ ಸ್ವಿಚ್ ಇಸ್ ಓಪನ್. ನೀವು ಸಪೋಸ್ ಸ್ವಿಚ್ ಓಪನ್ ಮಾಡ್ರಿ ಅಂತ ಇಟ್ಕೋರಿ, ಸ್ವಿಚ್ ಓಪನ್ ಮಾಡ್ರಿ. ಈಗ ಬರೋತ್ವರೆಗೂ ನೀವು ಸ್ವಿಚ್ ಕ್ಲೋಸ್ ಇಟ್ರಿ, ಅಂದ್ರೆ 4 ಸೆಕೆಂಡ್ ಆಗಿದ್ಮೇಲೆ 5 ಸೆಕೆಂಡ್, 6 ಸೆಕೆಂಡ್, 7 ಸೆಕೆಂಡ್, 10 ಸೆಕೆಂಡ್, ನೀವು ಇತರ ಕಂಟಿನ್ಯೂಸ್ ಅದನ್ನ ಸ್ವಿಚ್ ಕ್ಲೋಸ್ ಇಟ್ಟಿದ್ದೀರಿ, ನಮಗೆ ಸ್ಟೇಡಿ ಸ್ಟೇಟ್ ರೀಚ್ ಆಗಿತ್ತು. ಸ್ಟೇಡಿ ಸ್ಟೇಟ್ ಅಂದ್ರೆ ಏನ? ಕರೆಂಟ್ ಮ್ಯಾಕ್ಸಿಮಮ್ ಆಗಿತ್ತು. ಆಫ್ಟರ್ ಸಮ್ ಟೈಮ್ ವಾಟ್ ಐ ವಿಲ್ ಡೂ, ಐ ವಿಲ್ ಓಪನ್ ದ ಸ್ವಿಚ್. ಸ್ವಿಚ್ ನ ಓಪನ್ ಮಾಡ್ತೇನೆ. ಸ್ವಿಚ್ ಓಪನ್ ಮಾಡಿದ ಕೂಡಲೇ ಏನಾಗಬೇಕ್ರಿ? ಈಗ ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ನೋಡ್ರಿ, ಸ್ವಿಚ್ ಓಪನ್ ಮಾಡಿದ್ರೆ ಅಂದ್ರೆ ಸರ್ಕಿಟ್ ಒಳಗೆ ಕರೆಂಟ್ ಏನಾಗಬೇಕ್ರಿ? ಡಿಕೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬೇಕ್ರಿ, ಫಾಲ್ ಆಗ್ಲಿಕ್ಕೆ ಶುರು ಆಗ್ಬೇಕು. ಅಂದ್ರೆ ಏನಾಗ್ತದ್ರಿ? ಸ್ವಿಚ್ ನೀವು ಓಪನ್ ಮಾಡಿದ ಕೂಡಲೇ, ಸ್ವಿಚ್ ನೀವು ಓಪನ್ ಮಾಡಿದ ಕೂಡಲೇ 2 ಅಂಪೇರ್ ಮ್ಯಾಕ್ಸಿಮಮ್ ಕರೆಂಟ್ ಏನಿತ್ತು ಅದು ಈಗ ಏನಾಗ್ಲಿಕ್ಕೆ ಟ್ರೈ ಮಾಡ್ತದ್ರಿ? ಇಟ್ ವಿಲ್ ಟ್ರೈ ಟು ರೀಚ್ ಜೀರೋ. ಸೊ ಅಗೇನ್ ನಾವ್ ದ ಇಂಡಕ್ಟರ್ ವಿಲ್ ಕಮ್ ಇನ್ ಟು ಆಕ್ಟ್. ಕರೆಂಟ್ ಯಾವಾಗ ನಮಗೆ ಮ್ಯಾಕ್ಸಿಮಮ್ ರೀಚ್ ಆಗಿತ್ತು, ಸ್ಟಡಿ ಸ್ಟೇಟ್ ರೀಚ್ ಆಗಿತ್ತು, ಅವಾಗ ಇಂಡಕ್ಟರ್ ಏನೇ ಆಕ್ಟ್ ಇರಲಿಲ್ಲ. ಈಗ ಕರೆಂಟ್ ನಮಗೆ ಕಾನ್ಸ್ಟೆಂಟ್ ಉಳಿತಲ್ರಿ, 2 ಅಂಪೇರ್ ಕಾನ್ಸ್ಟೆಂಟ್ ಉಳಿತರಿ. ಈಗ ನಮಗೆ ಇಲ್ಲಿ ಇಂಡಕ್ಟರ್ ಏನ ಅಪೋಸ್ ಮಾಡ್ಲಿಕ್ಕೆ ಶುರು ಮಾಡಂಗಿಲ್ಲ. ಇಂಡಕ್ಟರ್ ಇಸ್ ನಥಿಂಗ್ ಡೂಯಿಂಗ್, ಇಟ್ ಇಸ್ ನಾಟ್ ಡೂಯಿಂಗ್ ಎನಿಥಿಂಗ್, ಇಟ್ ಇಸ್ ಜಸ್ಟ್ ಆಕ್ಟಿಂಗ್ ಲೈಕ್ ಅ ನಾರ್ಮಲ್ ಕಂಡಕ್ಟರ್. ಬಟ್ ಯಾವಾಗ ನೀವು ಸ್ವಿಚ್ ಓಪನ್ ಮಾಡ್ತೀರಿ, ಅವಾಗ ಕರೆಂಟ್ ನಮಗೆ ಡಿಕೆ ಆಗ್ಲಿಕ್ಕೆ ಶುರು ಆಗ್ತದೆ, ಕರೆಂಟ್ ಡಿಕ್ರೀಸ್ ಆಗ್ಲಿಕ್ಕೆ ಶುರು ಆಗ್ತದೆ. ಅವಾಗ ಮತ್ತೆ ಇಂಡಕ್ಟರ್ ಏನಾಗ್ತದಪ್ಪ ಅಂದ್ರೆ ಇಟ್ ವಿಲ್ ಕಮ್ ಇನ್ ಟು ಆಕ್ಟ್, ರೈಟ್? ಸೊ ವೆನ್ ಯು ಓಪನ್ ದ ಸ್ವಿಚ್, ಸ್ವಿಚ್ ನೀವು ಓಪನ್ ಮಾಡ್ರಿ ಅಂತಂದ್ರೆ ಅವಾಗ ನಾವು ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಅಲ್ಲಿಂದ ನಮ್ದು ಟೈಮ್ ಕೌಂಟಿಂಗ್ ಸ್ಟಾರ್ಟ್ ಅಂದಂಗ್ರಿ. ಸೊ ಸ್ವಿಚ್ ನೀವು ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಸ್ವಿಚ್ ನೀವು ಓಪನ್ ಮಾಡ್ಕೊಂಡ್ರಿ. ಓಪನ್ ಮಾಡ್ಕೋಬೇಕಾದ್ರೆ ಕರೆಂಟ್ ನಮಗೆ ಎಷ್ಟದ್ರಿ? ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಎಷ್ಟದ? ಕರೆಂಟ್ ನಮಗೆ ಮ್ಯಾಕ್ಸಿಮಮ್ ಅದ 2 ಅಂಪೇರ್. ಕರೆಂಟ್ ನಮಗೆ ಮ್ಯಾಕ್ಸಿಮಮ್ ಅದ. ಇದೇನು ಈ ಆರ್ಡರ್ ದಾಗ ಬಂದಿತ್ತು, ಸ್ವಿಚ್ ಓಪನ್ ಮಾಡಿದ ಕೂಡಲೇ ಈ ಆರ್ಡರ್ ದಾಗ ನಾವು ಹೋಗ್ಬೇಕು, ರಿವರ್ಸ್ ಆರ್ಡರ್ ನಾಗ. ಸೊ ಕರೆಂಟ್ ಮ್ಯಾಕ್ಸಿಮಮ್ ಇರ್ತದ್ರಿ. ಇನ್ನ ಇಂಡಕ್ಟರ್ ನಮಗೆ ಇನ್ಫಿನೈಟ್ ಅಪೋಸಿಷನ್ ಆಫರ್ ಮಾಡ್ಲಿಕ್ಕೆ ಶುರು ಮಾಡ್ತದೆ. ದೇರ್ ಇಸ್ ನೋ ಪೊಟೆನ್ಶಿಯಲ್ ಡ್ರಾಪ್, ಕಂಪ್ಲೀಟ್ ಪೊಟೆನ್ಶಿಯಲ್ ಡ್ರಾಪ್ ಎಲ್ಲಾನು ಇಂಡಕ್ಟರ್ ಇರ್ತದೆ. ದೇರ್ ಇಸ್ ನೋ ಪೊಟೆನ್ಶಿಯಲ್ ಡ್ರಾಪ್ ಅಕ್ರಾಸ್ ರೆಸಿಸ್ಟೆನ್ಸ್. ಓಕೆ, ಈ ಟ್ರಾನ್ಸಿಯಂಟ್ ಸ್ಟೇಟ್ ಒಳಗ್ರಿ, ಟ್ರಾನ್ಸಿಯಂಟ್ ಸ್ಟೇಟ್ ಒಳಗೆ ನಮ್ಮ ಕರೆಂಟ್ ಏನಾಗಿರ್ತದ್ರಿ? ಇಟ್ ಡಿಕ್ರೀಸ್ ಆಗ್ತಿರ್ತದ್ರಿ. 2 ಅಂಪೇರ್ ದಿಂದ 0 ಅಂಪೇರ್ ಕಡೆಗೆ ನಮಗೆ ಡಿಕ್ರೀಸ್ ಆಗೋದು ಹೋಗ್ತಿರ್ತದೆ. ಅವಾಗ ದೇರ್ ವಿಲ್ ಬಿ ಅಪೋಸಿಷನ್ ಆಫರ್ಡ್ ಬೈ ಇಂಡಕ್ಟರ್ ಆಲ್ಸೋ, ದೇರ್ ವಿಲ್ ಬಿ ಅಪೋಸಿಷನ್ ಆಫರ್ಡ್ ಬೈ ರೆಸಿಸ್ಟೆನ್ಸ್ ಆಲ್ಸೋ. ಸೊ ವೋಲ್ಟೇಜ್ ನಮಗೆ ಎರಡಕ್ಕೂ ಹೋಗಿರ್ತದ್ರಿ, ಇಂಡಕ್ಟರ್ಗೂ ವೋಲ್ಟೇಜ್ ಹೋಗಿರ್ತದೆ, ರೆಸಿಸ್ಟರ್ಗೂ ವೋಲ್ಟೇಜ್ ಹೋಗಿರ್ತದ್ರಿ, ಕರೆಕ್ಟ್? ಅಂಡ್ ಆಫ್ಟರ್ ಇನ್ಫಿನೈಟ್ ಟೈಮ್ ಅಂದ್ರೆ ಸ್ಟಡಿ ಸ್ಟೇಟ್ ಬಂದ ಕೂಡಲೇ ಕರೆಂಟ್ ನಮಗೆ ಕಂಪ್ಲೀಟ್ಲಿ ಏನಾಗಿರ್ತದಪ್ಪ ಅಂತಂದ್ರೆ ಜೀರೋ ಆಗಿರ್ತದ್ರಿ. ಕರೆಂಟ್ ವಿಲ್ ಬಿ ಕಂಪ್ಲೀಟ್ಲಿ ಜೀರೋ. ಸೊ ದೇರ್ ಇಸ್ ನೋ ಅಪೋಸಿಷನ್ ಆಫರ್ಡ್ ಬೈ ಇಂಡಕ್ಟರ್, ದೇರ್ ಇಸ್ ಓನ್ಲಿ ಅಪೋಸಿಷನ್ ಆಫರ್ಡ್ ಬೈ ರೆಸಿಸ್ಟರ್. ದೇರ್ ಇಸ್ ಓನ್ಲಿ ಅಪೋಸಿಷನ್ ಆಫರ್ಡ್ ಬೈ ರೆಸಿಸ್ಟರ್. ಸೊ ಕಂಪ್ಲೀಟ್ ಪೊಟೆನ್ಶಿಯಲ್ ಡ್ರಾಪ್. ಈಗ ನಮಗೆ ಕರೆಂಟ್ ಜೀರೋ ಆಯ್ತು ಅಂದ್ರೆ ಪೊಟೆನ್ಶಿಯಲ್ ಡ್ರಾಪ್ ಎರಡು ತರದನ್ನ ಜೀರೋ ಆಗಿಬಿಡ್ತದ್ರಿ. ಪೊಟೆನ್ಶಿಯಲ್ ಡ್ರಾಪ್ ಎರಡು ತರದನ್ನ ಜೀರೋ ಆಗಿಬಿಡ್ತದ್ರಿ, ಕರೆಕ್ಟ್? ಯಾಕಂದ್ರೆ ಬಳತ್ ಆಗಿದ್ಮೇಲೆ ಅಂದ್ರೆ ಒಂದು 4 ಸೆಕೆಂಡ್ ಆಗಿದ್ಮೇಲೆ ಕರೆಂಟ್ ಈಗ ನೋಡ್ರಿ 0 ಟು 2 ಅಂಪೇರ್ ರೀಚ್ ಆಗ್ಲಿಕ್ಕೆ ಹೆಂಗ್ 4 ಸೆಕೆಂಡ್ ಟೈಮ್ ತಗೊಂಡಿತ್ತು, ಹಂಗ್ 2 ಅಂಪೇರ್ ಟು
ಸೊ 4 ಸೆಕೆಂಡ್ ಅಂದ್ರೆ ಟ್ರಾನ್ಸಿಯಂಟ್ ಸ್ಟೇಟ್, ಬಿಯಾಂಡ್ 4 ಸೆಕೆಂಡ್ ಅಂದ್ರೆ ಸ್ಟೇಡಿ ಸ್ಟೇಟ್. ಅಲ್ಲಿ ಕರೆಂಟ್ ನಮ್ಗೆ ಏನಾಗ್ಬಿಟ್ಟಿರ್ತದ್ರಿ ಜೀರೋ, ಆಫ್ಟರ್ 4 ಸೆಕೆಂಡ್ ಜೀರೋ ಆಗ್ಬಿಟ್ಟಿರುತ್ತೆ. ರಿವರ್ಸ್ ಆರ್ಡರ್ನ ಹೋಗ್ತದ್ರಿ, 2 ಆಂಪಿಯರ್, 1.5, 1, 0.5, 0, ಲೈಕ್ ದಿಸ್, ರೈಟ್. ಸೊ ದಟ್ ಇಸ್ ಆಲ್ ಅಬೌಟ್ ದ ಬಿಹೇವಿಯರ್ ಆಫ್ ಎಲ್ ಆರ್ ಸರ್ಕಿಟ್. ಇನ್ ಕೇಸ್ ಇಲ್ಲಿ ಎಲ್ ಅನ್ನೋದು ಇರ್ತಿರ್ಲಿಲ್ಲ ಅಂತ ಇಟ್ಕೋರಿ, ಇಂಡಕ್ಟರ್ ಇರ್ತಿರ್ಲಿಲ್ಲಪ್ಪ, ಬರೀ ರೆಸಿಸ್ಟರ್ ಇತ್ತಂತಂದ್ರೆ ಇಮಿಡಿಯೇಟ್ಲಿ 0 to 2 ಆಂಪಿಯರ್ ಇಮಿಡಿಯೇಟ್ಲಿ 1 ಸೆಕೆಂಡ್ ನಾಗ ಹೋಗ್ತದೆ ನಮಗೆ, 2 ಆಂಪಿಯರ್ to 0 ಆಂಪಿಯರ್ 1 ಸೆಕೆಂಡ್ ನಾಗ ಬರ್ತದೆ ನಮಗೆ. ಇಷ್ಟು ಡಿಲೇ ಆಗ್ತಿರ್ಲಿಲ್ಲ, ಈ 3 ಸ್ಟೇಜಸ್ ನಮಗೆ ಬರ್ತಿರ್ಲಿಲ್ಲ, ಐದರ್ ಇನಿಷಿಯಲ್ ಆರ್ ಡೈರೆಕ್ಟ್ಲಿ ಸ್ಟಡಿ ಸ್ಟೇಟ್ ಇದ ಬರ್ತದೆ ನಮಗೆ, ಕರೆಕ್ಟ್. ಇಂಡಕ್ಟರ್ ಇರೋದ್ರಿಂದ ಈ ಸರ್ಕಿಟ್ ದ ಕ್ಯಾರೆಕ್ಟರ್ ನಮಗೆ ಬೇರೆ ಅದೇ, ರೈಟ್. ದಟ್ಸ್ ವೈ ವಿ ಹ್ಯಾವ್ ಟೇಕನ್ ದಿಸ್ ಆಸ್ ಅ ಸಪರೇಟ್ ಕಾನ್ಸೆಪ್ಟ್. ಓಕೆ, ಈಗ ನೋಡ್ರಿ, ಗ್ರೋತ್ ಆರ್ ರೈಸ್ ಆಫ್ ಕರೆಂಟ್ ಇನ್ ಎಲ್ ಆರ್ ಸರ್ಕಿಟ್. ಗ್ರೋತ್ ಆರ್ ರೈಸ್ ಆಫ್ ಕರೆಂಟ್ ಅಂದ್ರೆ ವೆನ್ ಯು ಇನ್ಸರ್ಟ್ ದ ಸ್ವಿಚ್, ಸ್ವಿಚ್ ನೀವು ಇನ್ಸರ್ಟ್ ಮಾಡಿದ್ರೆ ಅವಾಗ ನಮ್ಮ ಕರೆಂಟ್ ಏನಾಗ್ತದ್ರಿ, ಕರೆಂಟ್ ರೈಸ್ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ಕರೆಂಟ್ ರೈಸ್ ಆಗ್ಬೇಕಾದ್ರೆ ಇಟ್ ಇಸ್ ನಾಟ್ ರೈಸಿಂಗ್ ಸಡನ್ಲಿ ಫ್ರಮ್ 0 to 2 ಆಂಪಿಯರ್, ಮಿನಿಮಮ್ ದಿಂದ ಮ್ಯಾಕ್ಸಿಮಮ್ ಸಡನ್ಲಿ ಹೋಗ್ತಿಲ್ಲ, ಸ್ಲೋಲಿ ರೈಸ್ ಆಗತ್ತದ್ರಿ. ಸೊ ಈಗ ಆ ಟ್ರಾನ್ಸಿಯಂಟ್ ಸ್ಟೇಟ್ ಏನಿರ್ತದಲ್ಲ, ಫಾರ್ ಎಕ್ಸಾಂಪಲ್ ನಾವು 4 ಸೆಕೆಂಡ್ ಅಂತ ಏನ್ ತಗೊಂಡ್ವಿ, ಆ ಟ್ರಾನ್ಸಿಯಂಟ್ ಸ್ಟೇಟ್ ಒಳಗೆ ನಮಗೆ 1 ಸೆಕೆಂಡ್ ಇದ್ದ ಕರೆಂಟ್ ಎಷ್ಟ್ ಅದ, 2 ಸೆಕೆಂಡ್ ಇದ್ದ ಕರೆಂಟ್ ಎಷ್ಟ್ ಅದ, 3 ಸೆಕೆಂಡ್ ಇದ್ದ ಕರೆಂಟ್ ಎಷ್ಟ್ ಅದ, ಆ ಟ್ರಾನ್ಸಿಯಂಟ್ ಸ್ಟೇಟ್ ಒಳಗೆ ಕರೆಂಟ್ ಎಷ್ಟ್ ಅದ ಅಂತ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ನಮ್ಗೆ ಒಂದು ಫಾರ್ಮುಲಾ ಅದ. ಯು ಶುಡ್ ರಿಮೆಂಬರ್ ದಿಸ್ ಫಾರ್ಮುಲಾ, ಐ ಇಸ್ ಈಕ್ವಲ್ ಟು ಐ ನಾಟ್ ಇನ್ ಟು ದ ಬ್ರಕೆಟ್ 1 - e^(-r/l) ಇನ್ ಟು ಟಿ, ರೈಟ್. ಸೊ ದಿಸ್ ಇಸ್ ದ ಕರೆಂಟ್ ಡ್ಯೂರಿಂಗ್ ರೈಸ್ ಆಫ್ ಕರೆಂಟ್. ಆ ಟ್ರಾನ್ಸಿಯಂಟ್ ಸ್ಟೇಟ್ ಒಳಗೆ ಏನು ಕರೆಂಟ್ ರೈಸ್ ಆಗ್ಕೊತ ಹೋಗ್ತಿರ್ತದೆ, ಯಾವುದೇ ಇನ್ಸ್ಟೆಂಟ್ ಒಳಗೆ ನಿಮಗೆ ಕರೆಂಟ್ ಬೇಕಿತ್ತಪ್ಪ ಅಂದ್ರೆ ಯು ಹ್ಯಾವ್ ಟು ಯೂಸ್ ದಿಸ್ ಫಾರ್ಮುಲಾ. 1 ಸೆಕೆಂಡ್ ಒಳಗೆ ಎಷ್ಟು ಅದೇ, 2 ಸೆಕೆಂಡ್ ಒಳಗೆ ಎಷ್ಟು ಅದೇ, ಅದನ್ನು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ದಿಸ್ ಫಾರ್ಮುಲಾ ವಿ ಹ್ಯಾವ್ ಟು ಯೂಸ್. ಸೊ ದಿಸ್ ಇಸ್ ದ ಕರೆಂಟ್ ವಿಚ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ವೆನ್ ದ ಕರೆಂಟ್ ಇಸ್ ರೈಸಿಂಗ್ ಇನ್ ಎಲ್ ಆರ್ ಸರ್ಕಿಟ್, ರೈಟ್. ಅಂದ್ರೆ ಗ್ರೋತ್ ಆಫ್ ಕರೆಂಟ್, ರೈಟ್, ಗ್ರೋತ್ ಆಫ್ ಕರೆಂಟ್ ಬಗ್ಗೆ ನಾವು ಮಾತಾಡುತ್ತೆ. ಸೊ ದಿಸ್ ಇಸ್ ದ ಇಕ್ವೇಶನ್ ಟು ಫೈಂಡ್ ಔಟ್ ದ ಕರೆಂಟ್ ಡ್ಯೂರಿಂಗ್ ರೈಸ್ ಆಫ್ ಕರೆಂಟ್. ಓಕೆ, ಹಿಯರ್ ವಿಲ್ ಟೇಕ್ ಸಮ್ ಸಿಚುವೇಶನ್ಸ್. ಈಗ ನೋಡ್ರಿ, ಅಟ್ ದ ಬಿಗಿನಿಂಗ್ ಇಫ್ ಐ ಟೇಕ್ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಇಫ್ ಐ ಟೇಕ್ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಟಿ ಇಸ್ ಈಕ್ವಲ್ ಟು ಜೀರೋ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ರಿ, ಇದು ಇ ರೇಸ್ ಟು ಜೀರೋ ಆಗ್ತದೆ. ಇ ರೇಸ್ ಟು ಜೀರೋ ಮೀನ್ಸ್ ವಾಟ್ ಇಸ್ ದಟ್? ಇ ರೇಸ್ ಟು ಜೀರೋ ಅಂತಂದ್ರೆ ನಮಗೆ 1 ಅಂದಂಗ್ರಿ, ಇಟ್ ವಿಲ್ ಬಿ ಇ ರೇಸ್ ಟು ಜೀರೋ. ಇ ರೇಸ್ ಟು ಜೀರೋ ಅಂದ್ರೆ 1 ಅಂದಂಗ್ರಿ, ರೈಟ್. ಇ ರೇಸ್ ಟು ಜೀರೋ 1 ಆಯ್ತಪ್ಪ ಅಂತಂದ್ರೆ ಐ ಇಸ್ ಈಕ್ವಲ್ ಟು ಐ ನಾಟ್ 1 - 1, ಇದು 1 - 1 ಜೀರೋ ಆಯ್ತ, ಕರೆಂಟ್ ನಮಗೆ ಎಷ್ಟು ಆಗ್ತದೆ, ಜೀರೋ. ಸೊ ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಕರೆಂಟ್ ಇಸ್ ಜೀರೋ, ಇಲ್ಲಿ ನೋಡ್ರಿ, ಟೈಮ್ ಟಿ ಇಸ್ ಈಕ್ವಲ್ ಟು ಜೀರೋ, ಕರೆಂಟ್ ಇಸ್ ಜೀರೋ, ಕರೆಕ್ಟ್. ಓಕೆ, ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್, ವೆನ್ ಟೈಮ್ ಟಿ ಇಸ್ ಈಕ್ವಲ್ ಟು ಇನ್ಫಿನೈಟ್, ವೆನ್ ಟೈಮ್ ಟಿ ಇಸ್ ಈಕ್ವಲ್ ಟು ಇನ್ಫಿನೈಟ್ ದೆನ್ ಇ ರೇಸ್ ಟು ಇನ್ಫಿನೈಟ್, ಇ ರೇಸ್ ಟು ಇನ್ಫಿನೈಟ್ ಅಂದ್ರೆ ಜೀರೋ ಅಂದಂಗ್ರಿ. ಇಲ್ಲೇ ನಮಗೆ ಇ ರೇಸ್ ಟು ಜೀರೋ ಇತ್ತದ, ಇ ರೇಸ್ ಟು ಜೀರೋ, ಇ ರೇಸ್ ಟು ಜೀರೋ ಅಂದ್ರೆ 1, ಇ ರೇಸ್ ಟು ಜೀರೋ ಅಂದ್ರೆ 1, ಇ ರೇಸ್ ಟು ಇನ್ಫಿನೈಟ್ ಅಂದ್ರೆ ಜೀರೋ, ರೈಟ್. ಓಕೆ, ಇ ರೇಸ್ ಟು ಇನ್ಫಿನೈಟ್ ಇಸ್ ಜೀರೋ, ದೆನ್ ವಾಟ್ ವಿಲ್ ಬಿ ದ ಕರೆಂಟ್? ಕರೆಂಟ್ ಇಸ್ ಈಕ್ವಲ್ ಟು ಐ ಇಸ್ ಈಕ್ವಲ್ ಟು ಐ ನಾಟ್ 1 - ಇ ರೇಸ್ ಟು ಇನ್ಫಿನೈಟ್ ಅಂದ್ರೆ ಇದು ಜೀರೋ ಆಗ್ತದ್ರಿ, ಇದ್ರದ ವ್ಯಾಲ್ಯೂ ನಮಗೆ ಜೀರೋ ಆಯ್ತ, ರೈಟ್. ಯಾಕಂದ್ರೆ ಟಿ ನಾವು ಇನ್ಫಿನೈಟ್ ಹಾಕೊಂಡಿದೀವಿ. ಸೊ ಫೈನಲಿ ದ ಕರೆಂಟ್ ವಿಲ್ ಬಿ ಐ ನಾಟ್, ಅಂದ್ರೆ ನಮಗೆ ಏನ್ರಿ, ಕರೆಂಟ್ ಇಸ್ ಮ್ಯಾಕ್ಸಿಮಮ್. ಐ ನಾಟ್ ಅಂದ್ರೆ ಮ್ಯಾಕ್ಸಿಮಮ್ ಕರೆಂಟ್ ರೀ, ದಿಸ್ ಇಸ್ ಮ್ಯಾಕ್ಸಿಮಮ್ ಕರೆಂಟ್, ಮ್ಯಾಕ್ಸಿಮಮ್ ಕರೆಂಟ್, ಇದು ನಮಗೆ ಇನ್ಸ್ಟಂಟೇನಿಯಸ್ ಕರೆಂಟ್ ಅಂದಂಗ್ರಿ, ರೈಟ್. ಓಕೆ, ಸೊ ನಮಗೆ ಇನ್ಫಿನೈಟ್ ಟೈಮ್ ಒಳಗೆ ಕರೆಂಟ್ ಮ್ಯಾಕ್ಸಿಮಮ್ ಅದೇ ನೋಡ್ರಿ, ಇನ್ಫಿನೈಟ್ ಟೈಮ್ ಒಳಗೆ ಕರೆಂಟ್ ಮ್ಯಾಕ್ಸಿಮಮ್ ಅದೇ, ರೈಟ್. ಕರೆಂಟ್ ಇಸ್ ಮ್ಯಾಕ್ಸಿಮಮ್. ವಿಲ್ ಗೋ ಟು ದ ನೆಕ್ಸ್ಟ್ ಸಿಚುವೇಶನ್. ದೆನ್ ಥರ್ಡ್ ಒನ್, ವೆನ್ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್, ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್ ಅಂದ್ರೆ ಮಿಡಲ್ ಟೈಮ್ ಇದು, ಜೀರೋದಿಂದ ಇನ್ಫಿನೈಟ್ ರೀಚ್ ಆಗೋದ್ರೊಳಗೆ ಆ ಟ್ರಾನ್ಸಿಯಂಟ್ ಸ್ಟೇಟ್ ಒಳಗಿಂದ ಯಾವುದೋ ಒಂದು ಟೈಮ್ ಇದು ಎಲ್ ಬೈ ಆರ್ ಅಂತ. ಇಫ್ ಐ ಸಬ್ಸ್ಟಿಟ್ಯೂಟ್ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್, ದೆನ್ ವಾಟ್ ಐ ವಿಲ್ ಗೆಟ್? ಇ ರೇಸ್ ಟು ಆರ್ ಬೈ ಎಲ್, ಎಲ್ ಬೈ ಆರ್, ಎಲ್ ಎಲ್ ಆರ್ ಆರ್ ಕ್ಯಾನ್ಸಲ್ ಆಗಿ ನಮ್ಗೆ ಇ ರೇಸ್ ಟು -1 ಬರ್ತದ್ರಿ. ಸೊ ಇ ರೇಸ್ ಟು -1 ಬಂತಪ್ಪ ಅಂತಂದ್ರೆ ಐ ಇಸ್ ಈಕ್ವಲ್ ಟು ಐ ನಾಟ್ ಇನ್ ಟು ದ ಬ್ರಕೆಟ್ 1 - e^-1, ಕರೆಕ್ಟ್. ಸೊ ಐ ಕ್ಯಾನ್ ರೈಟ್ ಇಟ್ ಆಸ್ ಐ ನಾಟ್ ಇನ್ ಟು ದ ಬ್ರಕೆಟ್ 1 - 1/e. ಈ ವ್ಯಾಲ್ಯೂ ಎಷ್ಟು ಇರ್ತದ್ರಿ? ವ್ಯಾಲ್ಯೂ ಆಫ್ ಇ ಇಸ್ 2.7 ಯೂಲರ್ಸ್ ನಂಬರ್, ರೈಟ್. ಸೊ 2.7 ಸಬ್ಸ್ಟಿಟ್ಯೂಟ್ ಮಾಡಿ ನಾವು ಸಿಂಪ್ಲಿಫೈ ಮಾಡಿದ ಕೂಡಲೇ ನಮಗೆ ಇದು ಎಷ್ಟು ಬರ್ತದಪ್ಪ ಅಂದ್ರೆ 0.63 ಟೈಮ್ಸ್ ಆಫ್ ಐ ನಾಟ್ ಬರ್ತದೆ, 0.63 ಟೈಮ್ಸ್ ಆಫ್ ಐ ನಾಟ್. ಅಥವಾ ನಾವು ಇದನ್ನು ಬರೀಬಹುದೇ 63% ಆಫ್ ಐ ನಾಟ್, 63% ಆಫ್ ಐ ನಾಟ್. ಸೊ ಈಗ ನೋಡ್ರಿ, ನಮ್ಮ ಕರೆಂಟ್ ಐ ನಾಟ್ ಅಂದ್ರೆ ಏನ? ಮ್ಯಾಕ್ಸಿಮಮ್ ಕರೆಂಟ್ ಅದು. ಸೊ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್. ಈ ಟೈಮ್ಗೆ ಬಂದ ಕೂಡಲೇ, ಈ ಟೈಮ್ಗೆ ಬಂದ ಕೂಡಲೇ ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಎಷ್ಟು ಆಗಿರ್ತದಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಕರೆಂಟ್ 63% ರೀಚ್ ಆಗಿರ್ತದ್ರಿ. ಇನ್ನ 100% ಆಗಿರಂಗಿಲ್ಲ, 63% ರೀಚ್ ಆಗಿರ್ತದೆ. ಫಾರ್ ಎಕ್ಸಾಂಪಲ್ ತಿಳ್ಕೊಡಿ, ಈ ಸ್ವಿಚ್ ನಾವು ಕ್ಲೋಸ್ ಮಾಡಿ ಭಾಳ ಹೊತ್ತಾಗಿದ್ಮೇಲೆ ಸ್ಟಡಿ ಸ್ಟೇಟ್ ಬಂದ ಕೂಡಲೇ ಮ್ಯಾಕ್ಸಿಮಮ್ ಕರೆಂಟ್ ನಮಗೆ 100 ಆಂಪಿಯರ್ ಅದ ಅಂತ ಇಟ್ಕೊಡಿ. ಇದ್ರೊಳಗೆ 100 ಆಂಪಿಯರ್ ಕರೆಂಟ್ ನಮಗೆ ಮ್ಯಾಕ್ಸಿಮಮ್ ಕರೆಂಟ್ ಫ್ಲೋ ಆಗ್ತದೆ. ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್ ಟೈಮ್ಗೆ ಬಂದ ಕೂಡಲೇ ಕರೆಂಟ್ ನಮಗೆ ಎಷ್ಟು ಆಗಿರ್ತದಪ್ಪ ಅಂದ್ರೆ 63 ಆಂಪಿಯರ್ ಆಗಿರ್ತದೆ, 63 ಆಂಪಿಯರ್ ರೀಚ್ ಆಗಿರುತ್ತೆ. ಸೊ 63 ಆಂಪಿಯರ್ ನಮಗೆ ಮ್ಯಾಕ್ಸಿಮಮ್ ಕರೆಂಟ್ ಎಷ್ಟಾದ್ರೆ 100 ಆಂಪಿಯರ್,
63 ampere ರೀಚ್ ಆಗ್ಲಿಕ್ಕೆ ಎಷ್ಟು ಟೈಮ್ ತಗೋತದಲ್ಲ ಆ ಟೈಮ್ ಅನ್ನ ನಾವು ಎಲ್ ಬೈ ಆರ್ ಅಂತ ಕರಿತೀವಿ. ಅಂಡ್ ದಿಸ್ ಇಸ್ ಕಾಲ್ಡ್ ಟೈಮ್ ಕಾನ್ಸ್ಟೆಂಟ್. ಇದಕ್ಕೆ ಟೈಮ್ ಕಾನ್ಸ್ಟೆಂಟ್ ಅಂತ ಕರೀತಾರೆ. ಸೊ ಟೈಮ್ ಟೇಕನ್ ಟು ರೀಚ್ 63% ಆಫ್ ಮ್ಯಾಕ್ಸಿಮಮ್ ಕರೆಂಟ್, ಟೈಮ್ ಟೇಕನ್ ಟು ರೀಚ್ 63% ಆಫ್ ಮ್ಯಾಕ್ಸಿಮಮ್ ಕರೆಂಟ್ ಈಸ್ ಕಾಲ್ಡ್ ಟೈಮ್ ಕರೆಂಟ್, ಟೈಮ್ ಕಾನ್ಸ್ಟೆಂಟ್. ಈ ಟೈಮ್ ಕನ್ನ ಏನಂತ ಕರೀತಾರಪ್ಪ ಅಂದ್ರೆ ದಿಸ್ ಇಸ್ ಕಾಲ್ಡ್ ಟೈಮ್ ಕಾನ್ಸ್ಟೆಂಟ್. ಸೊ ಟೈಮ್ ಕಾನ್ಸ್ಟೆಂಟ್ ಮೀನ್ಸ್ ಇಟ್ ಈಸ್ ದ ಟೈಮ್ ಟೇಕನ್ ಟು ರೀಚ್ 63% ಆಫ್ ದ ಮ್ಯಾಕ್ಸಿಮಮ್ ಕರೆಂಟ್, ರೈಟ್? ದಟ್ ಇಸ್ ಕಾಲ್ಡ್ ಟೈಮ್ ಕಾನ್ಸ್ಟೆಂಟ್ ಅಂಡ್ ಇಟ್ ಇಸ್ ಈಕ್ವಲ್ ಟು ಎಲ್ ಬೈ ಆರ್. ಓಕೆ, ಇದು ಗ್ರೋತ್ ಆರ್ ರೈಸ್ ಆಫ್ ಕರೆಂಟ್. ದಿಸ್ ಇಸ್ ಗ್ರೋತ್ ಆರ್ ರೈಸ್ ಆಫ್ ಕರೆಂಟ್. ನೆಕ್ಸ್ಟ್ ನೋಡ್ರಿ, ಡಿಕೆ ಆಫ್ ಕರೆಂಟ್ ಅಂದ್ರೆ ಏನ? ವಿ ಹ್ಯಾವ್ ಓಪನ್ ದ ಸ್ವಿಚ್. ನಾವು ಈಗ ಸ್ವಿಚ್ ನಾವು ಓಪನ್ ಮಾಡಿದೀವಿ, ಆಗಲೇ ನಾವು ಕ್ಲೋಸ್ ಮಾಡ್ಕೊಂಡಿದ್ವಿ. ಈಗ ಸ್ವಿಚ್ ನಾವು ಓಪನ್ ಮಾಡೋದು, ಓಪನ್ ಮಾಡಿದ ಕೂಡಲೇ ಏನಾಗ್ಬೇಕ್ರಿ? ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಫಾಲ್ ಆಗ್ಲಿಕ್ಕೆ ಶುರು ಆಗ್ಬೇಕ್ರಿ. ಇಟ್ ಹ್ಯಾಸ್ ಟು ಸ್ಟಾರ್ಟ್ ಡಿಕ್ರೀಸಿಂಗ್. ಸೊ ಡಿಕ್ರೀಸ್ ಆಗ್ಲಿಕ್ಕೆ ಶುರು ಆದಾಗ ನಮಗೆ ಒಮ್ಮೆ ಸಡನ್ಲಿ ಝೀರೋ ಅಂತೂ ಆಗಂಗಿಲ್ರಿ. 2 ampere ಝೀರೋ ಸಡನ್ಲಿ ಆಗಂಗಿಲ್ಲ, ಇಟ್ ಟೇಕ್ಸ್ ಟೈಮ್, ರೈಟ್? ಸೊ ಆ ಟ್ರಾನ್ಸಿಯಂಟ್ ಟೈಮ್ ಒಳಗೆ 2 ಝೀರೋ ಕದ ಫಾಲ್ ಆಗ್ತಿರ್ಬೇಕಾದ್ರೆ ಮಿಡಲ್ ಒಳಗೆ ಯಾವುದೋ ಒಂದ್ ಇನ್ಸ್ಟೆಂಟ್ ಒಳಗೆ ಯಾವುದೋ ಒಂದು ಟೈಮ್ ಒಳಗೆ ಎಷ್ಟು ಕರೆಂಟ್ ಅದ ಅಂತ ಫೈಂಡ್ ಮಾಡ್ಬೇಕಾದ್ರೆ ವಿ ಹ್ಯಾವ್ ಅ ಫಾರ್ಮುಲಾ, ಐ ಇಸ್ ಈಕ್ವಲ್ ಟು ಐ ನಾಟ್ ಇ ರೇಸ್ ಟು ಮೈನಸ್ ಆರ್ ಬೈ ಎಲ್ ಇನ್ ಟು ಟಿ. ಸೊ ದಿಸ್ ಇಸ್ ದ ಫಾರ್ಮುಲಾ ಟು ಕ್ಯಾಲ್ಕುಲೇಟ್ ದಟ್ ಕರೆಂಟ್. ಸೊ ಇಲ್ಲಿ ಮತ್ತೆ ಐ ನಾಟ್ ಅಂದ್ರೆ ಇಟ್ ಇಸ್ ಮ್ಯಾಕ್ಸಿಮಮ್ ಕರೆಂಟ್ ಓನ್ಲಿ, ಮ್ಯಾಕ್ಸಿಮಮ್ ಕರೆಂಟ್. ಓಕೆ, ಇಲ್ಲೇ ನಾವು ಯಾವಾಗ ಸ್ವಿಚ್ ಓಪನ್ ಮಾಡ್ತೀವಲ್ಲ ಅವಾಗ ನಾವು ಟೈಮ್ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಶುರು ಮಾಡಬೇಕು. ವೆನ್ ಐ ರಿಮೂವ್ ದ ಸ್ವಿಚ್ ಟೈಮ್ ಟಿ ಇಸ್ ಈಕ್ವಲ್ ಟು ಝೀರೋ, ರೈಟ್? ಅವಾಗ ನಮಗೆ ಕರೆಂಟ್ ಎಷ್ಟು ಇರ್ತದಪ್ಪ ಅಂದ್ರೆ ಕರೆಂಟ್ ವಿಲ್ ಬಿ ಮ್ಯಾಕ್ಸಿಮಮ್ ಓನ್ಲಿ. ಯಾಕಂದ್ರೆ ನೋಡ್ರಿ, ಮೊದಲು ನಾವು ಸ್ವಿಚ್ ಕ್ಲೋಸ್ ಮಾಡಿದ್ವಿ, ಕ್ಲೋಸ್ ಮಾಡಿದ ಕೂಡಲೇ ಕರೆಂಟ್ ಇದ್ದು ಝೀರೋ, ಕರೆಂಟ್ ಇದ್ದು ನಮ್ಗೆ ಏನಾಯ್ತು, 0, 0.5, 1, 1.5, 2 ampere, 2 ampere ರೀಚ್ ಆಯ್ತು. ಕಂಟಿನ್ಯೂಸ್ 2 ampere ನಮಗೆ ಫ್ಲೋ ಆಗತ್ತದ್ರಿ, ಕಂಟಿನ್ಯೂಸ್ 2 ampere ಇಸ್ ಫ್ಲೋಯಿಂಗ್. ಅವಿಲ್ಲಿ ಓಪನ್ ದ ಸ್ವಿಚ್, ನಾವು ಸ್ವಿಚ್ ಓಪನ್ ಮಾಡಬೇಕಾದ್ರೆ ಸರ್ಕಿಟ್ ಒಳಗೆ ಕರೆಂಟ್ ಎಷ್ಟದ್ರಿ? 2 ampere ಅಂದ್ರೆ ಮ್ಯಾಕ್ಸಿಮಮ್, ರೈಟ್? ಈಗ ಮ್ಯಾಕ್ಸಿಮಮ್ 2 ampere ಕರೆಂಟ್ ನಮಗೆ ಏನಾಗಬೇಕು? 0 ampere ಆಗ್ಬೇಕಾಗಿದ್ರಿ, ರೈಟ್? ಸೊ ವೆನ್ ಟೈಮ್ ಟಿ ಇಸ್ ಈಕ್ವಲ್ ಟು ಝೀರೋ ಅಂದ್ರೆ ವೆನ್ ಯು ಓಪನ್ ದ ಸ್ವಿಚ್ ಟೈಮ್ ಟಿ ಇಸ್ ಈಕ್ವಲ್ ಟು ಝೀರೋ ಅಂದಂಗೆ ಅವಾಗ ನಮ್ಮ ಕರೆಂಟ್ ಎಷ್ಟದ? ಕರೆಂಟ್ ಇಸ್ ಮ್ಯಾಕ್ಸಿಮಮ್. ಈ ಮ್ಯಾಕ್ಸಿಮಮ್ ಕರೆಂಟ್ ನಮ್ಗೆ ಏನಾಗಬೇಕು? ಝೀರೋ ಆಗ್ಬೇಕಾಗಿತ್ತು. ಸೊ ಇಟ್ ಟೇಕ್ಸ್ ಟೈಮ್ ಟು ಬಿಕಮ್ ಝೀರೋ ಫ್ರಮ್ ಮ್ಯಾಕ್ಸಿಮಮ್ ಟು ಝೀರೋ. ಆ ಟೈಮ್ ಒಳಗೆ ನಾವು ಯಾವುದೇ ಕರೆಂಟ್ ಇನ್ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾದ್ರೆ ಈ ಫಾರ್ಮುಲಾ ಯೂಸ್ ಮಾಡಬೇಕು, ಅದಕ್ಕೆ ಟ್ರಾನ್ಸಿಯಂಟ್ ಸ್ಟೇಟ್ ಅಂತ ಕರಿತೀವಿ. ಓಕೆ, ಅಗೇನ್ ವಿಲ್ ಟೇಕ್ 3 cases ಹಿಯರ್. ಫಸ್ಟ್ ಒನ್, ಅಟ್ ಟೈಮ್ ಟಿ ಇಸ್ ಈಕ್ವಲ್ ಟು ಝೀರೋ. ನಾ ಟಿ ಇಸ್ ಈಕ್ವಲ್ ಟು ಝೀರೋ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ, ಟಿ ಇಸ್ ಈಕ್ವಲ್ ಟು ಝೀರೋ ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ರೆ ಇದು ಇ ರೇಸ್ ಟು ಝೀರೋ, ಇ ರೇಸ್ ಟು ಝೀರೋ ಅಂದ್ರೆ 1 ಆಯ್ತು. ಹಂಗಾದ್ರೆ ಕರೆಂಟ್ ನಮಗೆ ಎಷ್ಟು ಆಗ್ತದ್ರಿ? ಕರೆಂಟ್ ವಿಲ್ ಬಿ ಈಕ್ವಲ್ ಟು ಐ ನಾಟ್, ಅಂದ್ರೆ ಕರೆಂಟ್ ನಮಗೆ ಎಷ್ಟು ಇರ್ಬೇಕ್ರಿ? ಮ್ಯಾಕ್ಸಿಮಮ್ ಇರ್ಬೇಕಂದಂಗೆ. ದಟ್ ಇಸ್ ವಾಟ್ ವಿ ಹ್ಯಾವ್ ಗಾಟ್ ಹಿಯರ್. ಅಟ್ ಟೈಮ್ ಟಿ ಇಸ್ ಈಕ್ವಲ್ ಟು ಝೀರೋ ಓಪನ್ ಮಾಡ್ಕೊಂಡಾಗ ಕರೆಂಟ್ ನಮಗೆ ಏನದ್ರಿ? ಮ್ಯಾಕ್ಸಿಮಮ್ ಕರೆಂಟ್ ಅದ, ಕರೆಕ್ಟ್? ಕರೆಂಟ್ ಇಸ್ ಮ್ಯಾಕ್ಸಿಮಮ್. ಓಕೆ, ನೆಕ್ಸ್ಟ್ ನೋಡ್ರಿ, ಸೆಕೆಂಡ್ ಕೇಸ್, ವೆನ್ ಟೈಮ್ ಟಿ ಇಸ್ ಈಕ್ವಲ್ ಟು ಇನ್ಫಾನೈಟ್. ಟೈಮ್ ಟಿ ಇಸ್ ಈಕ್ವಲ್ ಟು ಇನ್ಫಾನೈಟ್ ತಗೊಂಡ್ರೆ ಇದು ನಂಗೆ ಇ ರೇಸ್ ಟು ಇನ್ಫಾನೈಟ್ ಆಗ್ತದೆ ಅಂದಂಗ್ರಿ. ಇ ರೇಸ್ ಟು ಇನ್ಫಾನೈಟ್ ಅಂದ್ರೆ ಇದು ಎಷ್ಟಾಯ್ತ್ರಿ? 0. ಇದು 0 ಆಯ್ತಪ್ಪ ಅಂದ್ರೆ ನಮ್ಗೆ ಕರೆಂಟ್ ಎಷ್ಟು ಅಂದಂಗ್ರಿ? ಕರೆಂಟ್ ಇಸ್ 0. ಅಂದ್ರೆ ನೀವು ಸ್ವಿಚ್ ಓಪನ್ ಮಾಡಿ ಬಹಳ ತಾಗಿದ್ಮೇಲೆ, ಸ್ವಿಚ್ ಓಪನ್ ಮಾಡಿ ಲಾಂಗ್ ಟೈಮ್ ಬಹಳ ತಾಗಿದ್ಮೇಲೆ ನಮಗೆ ಸರ್ಕಿಟ್ ಒಳಗೆ ಕರೆಂಟ್ 0 ಆಗ್ಬಿಟ್ಟಿರ್ತದ್ರಿ, ರೈಟ್? ಸೊ ಕರೆಂಟ್ 0 ಆಗ್ಬಿಟ್ಟಿರ್ತದೆ. ನೆಕ್ಸ್ಟ್ ಥರ್ಡ್ ಕೇಸ್, ಇಫ್ ಟೈಮ್ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್, ಇಫ್ ಟೈಮ್ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್, ದೆನ್ ಇ ರೇಸ್ ಟು ಆರ್ ಬೈ ಎಲ್ ಇನ್ ಟು ಟಿ. ಟಿ ಜಾಗದಾಗ ನಾ ಎಲ್ ಬೈ ಆರ್ ತಗೊಂಡ್ರೆ ಎಲ್ ಎಲ್ ಆರ್ ಆರ್ ಕ್ಯಾನ್ಸಲ್ ಆಗಿ ನಮಗೆ ಇ ರೇಸ್ ಟು -1 ಉಳಿತದ್ರಿ. ಇ ರೇಸ್ ಟು -1, ಆರ್ ಐ ಕ್ಯಾನ್ ಟೇಕ್ ಇಟ್ ಆಸ್ 1/e. ಸೊ ನಮ್ಮ ಕರೆಂಟ್ ಎಷ್ಟು ಆಗ್ತದಪ್ಪ ಅಂತಂದ್ರೆ ಕರೆಂಟ್ ವಿಲ್ ಬಿ ಈಕ್ವಲ್ ಟು ಐ ನಾಟ್ ಡಿವೈಡೆಡ್ ಬೈ ಇ. ಐ ನಾಟ್ ಡಿವೈಡೆಡ್ ಬೈ ಇ ಮೀನ್ಸ್ ಇಟ್ ವಿಲ್ ಬಿ ಈಕ್ವಲ್ ಟು 0.37 ಟೈಮ್ಸ್ ಆಫ್ ಐ ನಾಟ್, ಆರ್ ಐ ಕ್ಯಾನ್ ರೈಟ್ ಐ ಇಸ್ ಈಕ್ವಲ್ ಟು 37% ಆಫ್ ಐ ನಾಟ್ ಅಂತ ನಾವು ಬರಿಬಹುದು. ಐ ಇಸ್ ಈಕ್ವಲ್ ಟು 37% ಆಫ್ ಐ ನಾಟ್. ಸೊ ಕರೆಂಟ್ ನಮಗೆ ಇಲ್ಲಿ ಏನಾಗೋದಿರ್ತದಪ್ಪ ಅಂತಂದ್ರೆ 100% ಇದ್ದದ್ದು ಕರೆಂಟ್ ನಮಗೆ 100% ಇದ್ದದ್ದು 0 ಆಗೋದಿರ್ತದ್ರಿ. ಸೊ 100% ಇಂದ 0 ಇಳಿಬೇಕಾದ್ರೆ, ಡಿಕ್ರೀಸ್ ಆಗ್ಬೇಕಾದ್ರೆ ಅದು 37% ಯಾವಾಗ ರೀಚ್ ಆಗ್ತದಪ್ಪ ಅಂದ್ರೆ ವೆನ್ ಟೈಮ್ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್. ಎಷ್ಟು ಟೈಮ್ ಇದ್ದಾಗ ನಮ್ಗೆ ಅದು ಎಲ್ಲಿಗೆ ರೀಚ್ ಆಗಿರ್ತದ್ರಿ? 37% ರೀಚ್ ಆಗಿರ್ತದ್ರಿ, ರೈಟ್? ಅಂದ್ರೆ 37% ಉಳಿದಿರ್ತದ ನಮ್ಮ ಕರೆಂಟ್ ಇನ್ನು. 63% ಕರೆಂಟ್ ಆಲ್ರೆಡಿ ಡಿಕ್ರೀಸ್ ಆಗೈತೆ, ಡಿಕೆ ಆಗೈತ್ರಿ. 63% ಕರೆಂಟ್ ಆಲ್ರೆಡಿ ಡಿಕೆ ಆಗಿದೆ. ಉಳಿದದ ಕರೆಂಟ್ ಎಷ್ಟು? 37%. ಸೊ 37% ಆಫ್ ಮ್ಯಾಕ್ಸಿಮಮ್ ಕರೆಂಟ್ ವಿಲ್ ಬಿ ರಿಮೇನಿಂಗ್ ಅಟ್ ವಾಟ್ ಟೈಮ್? ಅಟ್ ಟೈಮ್ ಟಿ ಇಸ್ ಈಕ್ವಲ್ ಟು ಎಲ್ ಬೈ ಆರ್. ಸೊ ದಿಸ್ ಟೈಮ್ ಇಸ್ ಕಾಲ್ಡ್ ಟೈಮ್ ಕಾನ್ಸ್ಟೆಂಟ್. ಈ ಟೈಮ್ ಕ ನಮಗೆ ಏನಂತ ಕರೀತಾರಪ್ಪ ಅಂದ್ರೆ ಟೈಮ್ ಕಾನ್ಸ್ಟೆಂಟ್. ಬಟ್ ದಿಸ್ ಇಸ್ ದ ಟೈಮ್ ಕಾನ್ಸ್ಟೆಂಟ್ ಡ್ಯೂರಿಂಗ್ ಡಿಕೆ ಅಂಡ್ ದಟ್ ಇಸ್ ದ ಟೈಮ್ ಕಾನ್ಸ್ಟೆಂಟ್ ಡ್ಯೂರಿಂಗ್ ಗ್ರೋತ್. ಸೊ ಟೈಮ್ ಕಾನ್ಸ್ಟೆಂಟ್ ಅಟ್ ದ ಟೈಮ್ ಆಫ್ ಟೈಮ್ ಕಾನ್ಸ್ಟೆಂಟ್, ಹೌ ಮಚ್ ವಿಲ್ ಬಿ ದ ಕರೆಂಟ್ ಡ್ಯೂರಿಂಗ್ ಗ್ರೋತ್? ಡ್ಯೂರಿಂಗ್ ದ ಗ್ರೋತ್ ದ ಕರೆಂಟ್ ಹ್ಯಾಸ್ ರೀಚ್ 63% ಆಫ್ ಒರಿಜಿನಲ್ ಕರೆಂಟ್, ರೈಟ್? ಅಥವಾ ಮ್ಯಾಕ್ಸಿಮಮ್ ಕರೆಂಟ್.
ಡ್ಯೂರಿಂಗ್ ಡಿಕೇ ಇಟ್ ಹ್ಯಾಸ್ ರೀಚ್ 37% ಆಫ್ ದ ಮ್ಯಾಕ್ಸಿಮಮ್ ಕರೆಂಟ್. ಅಂದ್ರೆ 100 ಅಂಪಿಯರ್ ಕರೆಂಟ್ ಇತ್ತಂತ ಇಟ್ಕೋರಿ, ಕರೆಂಟ್ ಮ್ಯಾಕ್ಸಿಮಮ್ ಅಂದ್ರೆ 100 ಅಂಪಿಯರ್ ಇತ್ತಪ್ಪ ಅಂದ್ರೆ 100 ಇದ್ದು ರೆಡ್ಯೂಸ್ ಆಕೋತ್ ಬರ್ತಿತ್ತು ನಮಗೆ 90, 80, 70, 60. ಸೊ 37 ಅಂಪಿಯರ್ ಬಂದ್ ರೀಚ್ ಆದಾಗ ಟೈಮ್ ಎಷ್ಟ್ ಆಗಿರ್ತದಪ್ಪ ಅಂದ್ರೆ ಎಲ್ ಬೈ ಆರ್. 100 ಇದ್ದು 37 ಅಂಪಿಯರ್ ಬಂದ್ ರೀಚ್ ಆದಾಗ ಟೈಮ್ ಎಷ್ಟ್ ಇರ್ತದಪ್ಪ ಅಂದ್ರೆ ಎಲ್ ಬೈ ಆರ್. ದಟ್ ಇಸ್ ಕಾಲ್ಡ್ ಟೈಮ್ ಕಾನ್ಸ್ಟೆಂಟ್, ರೈಟ್? ಓಕೆ, ನೌ ಲೆಟ್ ಅಸ್ ಸಿ ಸಮ್ ಆಬ್ಜೆಕ್ಟಿವ್ಸ್ ಆನ್ ದಿಸ್ ಕಾನ್ಸೆಪ್ಟ್. ಇಲ್ಲಿ ಕೆಲವೊಂದಿಷ್ಟು ಆಬ್ಜೆಕ್ಟಿವ್ಸ್ ನಾವು ನೋಡ್ಕೊಳ್ಳೋಣ. ಓಕೆ, ದಿಸ್ ಇಸ್ ಅ ಜೆ ಮೇನ್ ಕ್ವೆಶನ್. ಸೊ ನೋಡ್ರಿ, ಫಿಗರ್ ಶೋಸ್ ಅ ಸರ್ಕಿಟ್ ದಟ್ ಕಂಟೆನ್ಸ್ 4 ಐಡೆಂಟಿಕಲ್ ರೆಸಿಸ್ಟರ್ಸ್ ಆಫ್ ರೆಸಿಸ್ಟೆನ್ಸ್ 2 ಅಂಪಿಯರ್ ಆಫ್ ರೆಸಿಸ್ಟೆನ್ಸ್ 2 ಓಮ್, ರೈಟ್? 2 ಐಡೆಂಟಿಕಲ್ ಇಂಡಕ್ಟರ್ಸ್ ವಿತ್ ಇಂಡಕ್ಟನ್ಸ್ 2 mH ಅಂಡ್ ಅನ್ ಐಡಿಯಲ್ ಬ್ಯಾಟರಿ ಆಫ್ EMF 9 ವೋಲ್ಟ್. ದ ಕರೆಂಟ್ ಐ ಜಸ್ಟ್ ಆಫ್ಟರ್ ಸ್ವಿಚ್ ಎಸ್ ಇಸ್ ಕ್ಲೋಸ್ಡ್ ವಿಲ್ ಬಿ. ನೋಡ್ರಿ, ಸ್ವಿಚ್ ಜಸ್ಟ್ ಆಫ್ಟರ್ ಸ್ವಿಚ್ ಇಸ್ ಕ್ಲೋಸ್ಡ್ ಅಂದ್ರೆ ಜಸ್ಟ್ ಆಫ್ಟರ್ ಸ್ವಿಚ್ ಇಸ್ ಕ್ಲೋಸ್ಡ್. ಸೊ ಜಸ್ಟ್ ಆಫ್ಟರ್ ಸ್ವಿಚ್ ಇಸ್ ಕ್ಲೋಸ್ ಅಂದ್ರೆ ನೀವು ಸ್ವಿಚ್ ಕ್ಲೋಸ್ ಮಾಡಿದ ಕೂಡಲೇ ಮ್ಯಾಕ್ಸಿಮಮ್ ಅಪೋಸ್ ಮಾಡುವಂತ ಕ್ವಾಂಟಿಟೀಸ್ ಯಾವ್ರಿ? ಇಂಡಕ್ಟರ್ ವಿಲ್ ಆಫರ್ ಮ್ಯಾಕ್ಸಿಮಮ್ ರೆಸಿಸ್ಟೆನ್ಸ್. ಸೊ ಇಂಡಕ್ಟರ್ ಇಲ್ಲಿ ಒಂದದ, ಇಂಡಕ್ಟರ್ ಇಲ್ಲಿ ಒಂದದ. ಸೊ ನೀವು ಸ್ವಿಚ್ ಕ್ಲೋಸ್ ಮಾಡಿದ ಕೂಡಲೇ ಇವು ಇಂಡಕ್ಟರ್ ಏನ್ ಮಾಡ್ತಾವ್ರಿ? ಇನ್ಫೈನೈಟ್ ರೆಸಿಸ್ಟೆನ್ಸ್ ಅನ್ನು ಆಫರ್ ಮಾಡ್ಲಿಕ್ಕೆ ಶುರು ಮಾಡ್ತಾವ್, ರೈಟ್? ಸೊ ದೇರ್ ವಿಲ್ ಬಿ ನೋ ಕರೆಂಟ್ ಇನ್ ದಿಸ್ ಬ್ರಾಂಚ್. ಇನ್ಫೈನೈಟ್ ರೆಸಿಸ್ಟೆನ್ಸ್ ಇದು ಆಫರ್ ಮಾಡೋದ್ರಿಂದ ದೇರ್ ವಿಲ್ ಬಿ ನೋ ಕರೆಂಟ್ ಇನ್ ದಿಸ್ ಬ್ರಾಂಚ್ ಅಂಡ್ ನೋ ಕರೆಂಟ್ ಇನ್ ದಿಸ್ ಬ್ರಾಂಚ್. ಸೊ ಕರೆಂಟ್ ನಮ್ಗೆ ಏನಾಗ್ಬೇಕ್ರಿ? ಇಟ್ ಹ್ಯಾಸ್ ಟು ಫ್ಲೋ ಲೈಕ್ ದಿಸ್. ಆ ಕರೆಂಟ್ ನಮ್ಗೆ ಈ ತರ ಫ್ಲೋ ಆಗ್ಬೇಕ್ರಿ. ಇಟ್ ವಿಲ್ ಫ್ಲೋ ಥ್ರೂ ದಿಸ್ ರೆಸಿಸ್ಟೆನ್ಸ್ ಅಂಡ್ ಥ್ರೂ ದಿಸ್ ರೆಸಿಸ್ಟೆನ್ಸ್ ಇಟ್ ವಿಲ್ ಕಮ್ ಬ್ಯಾಕ್ ಟು ದಿಸ್ ಒನ್. ಸೊ ಈ ಕಂಪ್ಲೀಟ್ 2 ಬ್ರಾಂಚ್ ನಾವು ಸರ್ಕಿಟ್ ಒಳಗಿನ ತೆಗೆದಾಕ್ಬಹುದು. ವಿ ಕ್ಯಾನ್ ರಿಮೂವ್ ದೀಸ್ ಬ್ರಾಂಚಸ್. ವೈ? ಬಿಕಾಸ್ ಜಸ್ಟ್ ಆಫ್ಟರ್ ಕ್ಲೋಸಿಂಗ್ ದ ಸ್ವಿಚ್ ದೀಸ್ ಬೋತ್ ಇಂಡಕ್ಟರ್ಸ್ ವಿಲ್ ಆಫರ್ ಇನ್ಫೈನೈಟ್ ರೆಸಿಸ್ಟೆನ್ಸ್ ಅಂಡ್ ದೇರ್ ವಿಲ್ ಬಿ ನೋ ಕರೆಂಟ್ ಇನ್ ದಿಸ್ ರೆಸಿಸ್ಟರ್ ಆಸ್ ವೆಲ್ ಆಸ್ ನೋ ಕರೆಂಟ್ ಇನ್ ದಿಸ್ ರೆಸಿಸ್ಟರ್. ಇವೆರಡು ರೆಸಿಸ್ಟೆನ್ಸ್ ನೀವು ಬಿಟ್ಬಿಡ್ರಿ. ಸೊ ಈಗ ನಮಗೆ ರೆಸಿಸ್ಟೆನ್ಸ್ ಉಳಿದ್ರಿ, ಇದು ಒಂದು ರೆಸಿಸ್ಟೆನ್ಸ್ ಉಳಿತ, ಇದೊಂದು ರೆಸಿಸ್ಟೆನ್ಸ್ ಉಳಿತ. ಈಗ ನಮಗೆ ಸೇಮ್ ಕರೆಂಟ್ ಎರಡು ತರ ಫ್ಲೋ ಆಗತ್ತದ್ರಿ. ಸೇಮ್ ಕರೆಂಟ್ ಇನ್ ಬೋತ್ ರೆಸಿಸ್ಟರ್ಸ್ ಆರ್ ಫ್ಲೋಯಿಂಗ್. ಸೊ ದೀಸ್ ಬೋತ್ ರೆಸಿಸ್ಟರ್ಸ್ ಆರ್ ಸೆಟ್ ಇನ್ ಸಿರೀಸ್. ಇವೆರಡು ನಮಗೆ ಸಿರೀಸ್ ಒಳಗದ ಅಂದಂಗ. ಹಾಗಾದ್ರೆ ನಮಗೆ ಎಫೆಕ್ಟಿವ್ ರೆಸಿಸ್ಟೆನ್ಸ್ ಎಷ್ಟು ಆಗ್ತದ್ರಿ? ಎಫೆಕ್ಟಿವ್ ರೆಸಿಸ್ಟೆನ್ಸ್ ವಿಲ್ ಬಿ 2+2, 4. 4 ಓಮ್ ನಮ್ಗೆ ಎಫೆಕ್ಟಿವ್ ರೆಸಿಸ್ಟೆನ್ಸ್ ಆಯ್ತು. ನಮಗೆ ಕರೆಂಟ್ ಕೇಳತ್ತಾರ್ರಿ, ದೇ ಆರ್ ಆಸ್ಕಿಂಗ್ ಅಸ್ ದ ಕರೆಂಟ್. ಸೊ ಐ ಇಸ್ ಈಕ್ವಲ್ ಟು ಇ ಡಿವೈಡೆಡ್ ಬೈ ಆರ್. ಇ ಡಿವೈಡೆಡ್ ಬೈ ಆರ್ ವಿಲ್ ಬಿ ದ ಕರೆಂಟ್. ಸೊ ಇ ಅಂದ್ರೆ ನಮ್ಗೆ ಎಷ್ಟದ? ಇ ಅಂದ್ರೆ ಇಟ್ ಇಸ್ 9, ರೈಟ್? ಸೊ ಡಿವೈಡೆಡ್ ಬೈ ಹೌ ಮಚ್ ಇಸ್ ಆರ್? ಆರ್ ಇಸ್ 4. ಸೊ 9 ÷ 4 ಅಂದ್ರೆ ನಮ್ಗೆ ಎಷ್ಟ್ ಆಗ್ಬೇಕ್ರಿ? ಇಟ್ ವಿಲ್ ಬಿ 2.25 ಅಂಪಿಯರ್. ಇಷ್ಟು ಕರೆಂಟ್ ನಮಗೆ ಇರಬೇಕು, ರೈಟ್? ಜಸ್ಟ್ ಆಫ್ಟರ್ ಕ್ಲೋಸಿಂಗ್ ದ ಸ್ವಿಚ್. ಸೊ ಕರೆಂಟ್ ವಿಲ್ ಬಿ 2.25 ಅಂಪಿಯರ್, ರೈಟ್? ಓಕೆ, ಈಗ ನೋಡ್ರಿ, ಇಲ್ಲೇ ನಮಗೆ ಕರೆಂಟ್ ಪಾಸಿಟಿವ್ ದಿಂದ ನೆಗೆಟಿವ್ ರೀಚ್ ಆಗ್ಲಿಕ್ಕೆ ಇಲ್ಲಿ ಒಂದು ಪಾತ್ ಐತ್ರೆ, ಅದಕ್ಕೆ ನಮಗೆ ಕರೆಂಟ್ 2.25 ಅಂಪಿಯರ್ ಅದ. ನೀವು ಈಗ ಕೇಳಬಹುದು, ಸರ್ ಪ್ರೀವಿಯಸ್ ನೀವು ಕಾನ್ಸೆಪ್ಟ್ ಹೇಳಬೇಕಾದ್ರೆ ಜಸ್ಟ್ ಆಫ್ಟರ್ ದ ಸ್ವಿಚ್ ಇಸ್ ಕ್ಲೋಸ್ಡ್ ಟೈಮ್ ಟಿ ಇಸ್ ಈಕ್ವಲ್ ಟು 0 ಇದ್ದಾಗ ಎಕ್ಸೆಲ್ ವಿಲ್ ಬಿ ಇನ್ಫೈನೈಟ್, ಕರೆಂಟ್ 0 ಇರ್ತದ ಅಂತ ಹೇಳ್ತಾರೆ ಸರ್ಕಿಟ್ ಒಳಗೆ. ಮತ್ತೆ ಇಲ್ಲಿ ನೋಡ್ರೆ ಕರೆಂಟ್ 2.25 ಅಂಪಿಯರ್ ಅದ. ಎಸ್, ಯಾಕಂತಂದ್ರೆ ಇಲ್ಲಿ ನಮಗೆ ವಿದೌಟ್ ಇಂಡಕ್ಟರ್ ಒಂದು ಪಾತ್ ಐತ್ರಿ. ದೇರ್ ಇಸ್ ಅ ಪಾತ್ ವಿದೌಟ್ ಇಂಡಕ್ಟರ್ ಫ್ರಮ್ ಪಾಸಿಟಿವ್ ಟು ನೆಗೆಟಿವ್ ಟರ್ಮಿನಲ್. ಈ ಬ್ರಾಂಚ್ ಒಳಗೆ ಕರೆಂಟ್ 0 ಅದರಿ, ಈ ಬ್ರಾಂಚ್ ಒಳಗೆ ಕರೆಂಟ್ 0 ಅದ. ಇಲ್ಲಿ ನಮಗೆ ಎಲ್ಲಾರು ಸರ್ಕಿಟ್ ಅದರಿ, ಹಿಯರ್ ವಿ ಹಾವಿಂಗ್ ಓನ್ಲಿ ಆರ್ ಸರ್ಕಿಟ್. ಸೊ ಇದ್ರೊಳಗೆ ಕರೆಂಟ್ ಇರ್ತದ್ರಿ, ಇದ್ರೊಳಗೆ ಕರೆಂಟ್ 0, ಇದ್ರೊಳಗೂ ಕರೆಂಟ್ 0, ರೈಟ್? ವೆನ್ ಟೈಮ್ ಟಿ ಇಸ್ ಈಕ್ವಲ್ ಟು 0, ದಟ್ ಇಸ್ ವಾಟ್ ದೇ ಆರ್ ಆಸ್ಕಿಂಗ್, ರೈಟ್? ಓಕೆ, ವಿಲ್ ಗೋ ಟು ದ ನೆಕ್ಸ್ಟ್ ಕ್ವೆಶನ್ ದೆನ್. ಸೊ ನೆಕ್ಸ್ಟ್ ಕ್ವೆಶನ್ ನೋಡ್ರಿ ಏನದ. ನೆಕ್ಸ್ಟ್ ಕ್ವೆಶನ್ ಇಸ್, ಆಸ್ ಶೋನ್ ಇನ್ ದ ಫಿಗರ್, ಅ ಬ್ಯಾಟರಿ ಆಫ್ EMF E ಇಸ್ ಕನೆಕ್ಟೆಡ್ ಟು ಅನ್ ಇಂಡಕ್ಟರ್ L ಅಂಡ್ ಅ ರೆಸಿಸ್ಟೆನ್ಸ್ R ಇನ್ ಸಿರೀಸ್. ದ ಸ್ವಿಚ್ ಇಸ್ ಕ್ಲೋಸ್ಡ್ ಅಟ್ T ಇಸ್ ಈಕ್ವಲ್ ಟು 0. ಓಕೆ, ಸ್ವಿಚ್ ಇಸ್ ಕ್ಲೋಸ್ಡ್ ಅಂದರೆ ಅಂದ್ರೆ ಗ್ರೋತ್ ಆಫ್ ಕರೆಂಟ್ ದ ಕೇಸ್ ಇದು. ಇಟ್ ಇಸ್ ದ ಕೇಸ್ ಆಫ್ ಗ್ರೋತ್ ಆಫ್ ಕರೆಂಟ್, ಡಿಕೇ ಆಫ್ ಕರೆಂಟ್ ಅಲ್ಲ. ದ ಟೋಟಲ್ ಚಾರ್ಜ್ ದಟ್ ಫ್ಲೋಸ್ ಫ್ರಮ್ ಬ್ಯಾಟರಿ ಬಿಟ್ವೀನ್ T ಇಸ್ ಈಕ್ವಲ್ ಟು 0 ಟು T ಇಸ್ ಈಕ್ವಲ್ ಟು TC. TC ಇಸ್ ದ ಟೈಮ್ ಕಾನ್ಸ್ಟೆಂಟ್ ಅಂತಂದಾರೆ. TC ಇಸ್ ದ ಟೈಮ್ ಕಾನ್ಸ್ಟೆಂಟ್. ಓಕೆ, ಟೋಟಲ್ ಚಾರ್ಜ್ ದಟ್ ಫ್ಲೋಸ್, ಚಾರ್ಜ್ ಕೇಳಿದಾರೆ ನಮಗೆ, ಚಾರ್ಜ್ ಕೇಳಿದಾರೆ. ವೆನ್ ಸ್ವಿಚ್ ಇಸ್ ಕ್ಲೋಸ್ಡ್, ಚಾರ್ಜ್ ಅಂತಂದ್ರೆ ಇಟ್ ಇಸ್, ಐ ಕ್ಯಾನ್ ಟೇಕ್ ಇಟ್ ಆಸ್ ಇಂಟಿಗ್ರೇಷನ್ ಆಫ್ I ಇಂಟು DT, ಇಂಟಿಗ್ರೇಷನ್ ಆಫ್ I ಇಂಟು DT, ರೈಟ್? I ಇಸ್ ಈಕ್ವಲ್ ಟು DQ/DT ಇರ್ತದೆ, ಇಂಟಿಗ್ರೇಟ್ ಮಾಡ್ಕೊಂಡ್ರೆ ನಮಗೆ I ಇಂಟು DT. ಓಕೆ, ಇಸ್ ದಿಸ್ ಡಿಕೇ ಆಫ್ ಕರೆಂಟ್ ಕೇಸ್ ಆರ್ ಗ್ರೋತ್ ಆಫ್ ಕರೆಂಟ್ ಕೇಸ್? ಗ್ರೋತ್ ಆಫ್ ಕರೆಂಟ್, ಯಾಕಂದ್ರೆ ಸ್ವಿಚ್ ಕ್ಲೋಸ್ ಮಾಡಿದಾರೆ ನಮಗೆ, ಸ್ವಿಚ್ ಕ್ಲೋಸ್ ಮಾಡಿದಾರೆ. ಸೊ ಇಲ್ಲೇ ನಾ ಐ ಅಂತಂದ್ರೆ ಏನ್ ತಗೋಬೇಕಪ್ಪ ಅಂತಂದ್ರೆ ಹ್ಯಾವ್ ಟು ಟೇಕ್ ಇಟ್ ಆಸ್ I0 ∫ 1 - e⁻²⁻ R/L (t). ಲೈಕ್ ದಿಸ್ ಐ ಹ್ಯಾವ್ ಟು ಟೇಕ್ ಇಟ್, ರೈಟ್? ನಮಗೆ ಚಾರ್ಜ್ ಯಾವ ಇಂಟರ್ವಲ್ ಒಳಗೆ ಕೇಳಿದಾರೆ? ಚಾರ್ಜ್ ಹ್ಯಾಸ್ ಬಿನ್ ಆಸ್ಕ್ ಇನ್ ಬಿಟ್ವೀನ್ ದ ಇಂಟರ್ವಲ್ 0 to TC, ರೈಟ್? ದಟ್ಸ್ ವೈ ವಿಲ್ ಅಪ್ಲೈ ದ ಲಿಮಿಟ್ ಹಿಯರ್, 0 to TC, ಬಿಕಾಸ್ ಈ ಇಂಟರ್ವಲ್ ಒಳಗೆ ನಮಗೆ ಚಾರ್ಜ್ ಬೇಕಾಗಿತ್ರಿ. ಓಕೆ, ವೆಲ್, ಸೊ ಐ ವಿಲ್ ಕಂಟಿನ್ಯೂ ದಿಸ್. ಈಕ್ವಲ್ ಟು I0 ಇಸ್ ಕಾನ್ಸ್ಟೆಂಟ್, ಐ ವಿಲ್ ಟೇಕ್ ಇಟ್ ಔಟ್ ಸೈಡ್ ಮ್ಯಾಕ್ಸಿಮಮ್ ಕರೆಂಟ್. ಈಗ ನೋಡ್ರಿ, ಇದನ್ನ ಇಂಟಿಗ್ರೇಟ್ ಮಾಡ್ಕೊಡ್ರಿ. ಇಂಟಿಗ್ರೇಷನ್ ಆಫ್ 1 ಇಟ್ ವಿಲ್ ಬಿ T. ಇಂಟಿಗ್ರೇಷನ್ ಆಫ್ -R/L, ಅಥವಾ ಫಸ್ಟ್ ವಿಲ್ ರೈಟ್ ಇಟ್ ಒನ್ ಮೋರ್ ವೇ,
ಇದನ್ನ ಇನ್ನೊಂದು ಸ್ವಲ್ಪ ನಾವು ಚೇಂಜಸ್ ಮಾಡಿ ಬರ್ಕೊಳ್ಳೋಣ. ಐ ವಿಲ್ ರೈಟ್ ಇಟ್ ಲೈಕ್ ದಿಸ್, ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಟಿ ಸಿ, ಇಂಟಿಗ್ರೇಷನ್ ಫ್ರಮ್ ಝೀರೋ ಟು ಟಿ ಸಿ, ಬ್ರಕೆಟ್ ಒಳಗೆ ನಂಗೆ ಒನ್ ಅದೇ ಮೈನಸ್ ಇ ರೇಸ್ ಟು ಮೈನಸ್ ಟಿ ಡಿವೈಡೆಡ್ ಬೈ ಟಿ ಸಿ ಅಂತ ಬರ್ಕೋತೇನೆ. ಡಿವೈಡೆಡ್ ಬೈ ಟಿ ಸಿ ಇಂಟು ಡಿ ಟಿ, ಬಿಕಾಸ್ ಬಿಕಾಸ್ ಟಿ ಸಿ ಮೀನ್ಸ್ ಇಟ್ ಈಸ್ ಈಕ್ವಲ್ ಟು ಎಲ್ ಬೈ ಆರ್, ಟೈಮ್ ಕಾನ್ಸ್ಟೆಂಟ್. ಅದು ಟಿ ಸಿ ಅಂದ್ರೆ ಟೈಮ್ ಕಾನ್ಸ್ಟೆಂಟ್ ಅಂದ್ರೆ, ಟೈಮ್ ಕಾನ್ಸ್ಟೆಂಟ್ ಅಂದ್ರೆ ಏನ್ರಿ ಎಲ್ ಬೈ ಆರ್, ಇಲ್ಲಿ ನಮಗೆ ಆರ್ ಬೈ ಎಲ್ ಅದು, ಅದಕ್ಕೆ ನಾವು ಡಿವೈಡೆಡ್ ಬೈ ಟಿ ಸಿ ತಗೊಂಡಿದ್ದೀನಿ. ಓಕೆ, ನಾವು ಇಂಟಿಗ್ರೇಟ್ ದಿಸ್, ಇದನ್ನ ಇಂಟಿಗ್ರೇಟ್ ಮಾಡ್ಕೊಡಿ. ಐ ನಾಟ್, ಇಫ್ ಐ ಇಂಟಿಗ್ರೇಟ್ ದಿಸ್, ಇಂಟಿಗ್ರೇಷನ್ ಆಫ್ ಒನ್ ವಿಲ್ ಬಿ ಟಿ ಮೈನಸ್ ಇಂಟಿಗ್ರೇಷನ್ ಆಫ್ ಮೈನಸ್ ಇ ರೇಸ್ ಟು ಮೈನಸ್ ಎಕ್ಸ್, ಇಂಟಿಗ್ರೇಷನ್ ಆಫ್ ಇ ರೇಸ್ ಟು ಮೈನಸ್ ಎಕ್ಸ್ ಏನಾಗ್ತೈತ್ರಿ, ಮೈನಸ್ ಇ ರೇಸ್ ಟು ಮೈನಸ್ ಎಕ್ಸ್, ರೈಟ್? ಓಕೆ, ಸೊ ಇಲ್ಲೇ ನಮಗೆ ಇದು ಏನಾಗ್ಬೇಕು ಅಂದ್ರೆ ಇ ರೇಸ್ ಟು ಮೈನಸ್ ಟಿ ಬೈ ಟಿ ಸಿ ಡಿವೈಡೆಡ್ ಬೈ ಮೈನಸ್ ಒನ್ ಬೈ ಟಿ ಸಿ ಆಗ್ತದೆ, ಡಿವೈಡೆಡ್ ಬೈ ಮೈನಸ್ ಒನ್ ಬೈ ಟಿ ಸಿ. ನೋಡ್ರಿ, ಇಂಟಿಗ್ರೇಷನ್ ಆಫ್ ಇ ರೇಸ್ ಟು ಮೈನಸ್ ಎಕ್ಸ್ ವಿಲ್ ಬಿ ಮೈನಸ್ ಇ ರೇಸ್ ಟು ಮೈನಸ್ ಎಕ್ಸ್, ಆರ್ ಇಫ್ ಇಟ್ ಈಸ್ ಇ ರೇಸ್ ಟು ಮೈನಸ್ ಕೆ ಇಂಟು ಎಕ್ಸ್, ಕೆ ಇಂಟು ಎಕ್ಸ್, ದೆನ್ ಇಟ್ ವಿಲ್ ಬಿ ಇ ರೇಸ್ ಟು ಮೈನಸ್ ಕೆ ಎಕ್ಸ್ ಡಿವೈಡೆಡ್ ಬೈ ಒನ್ ಬೈ ಕೆ. ಈ ತರ ನಮ್ಗೆ ಇಂಟಿಗ್ರೇಷನ್ ಬರ್ತದ್ರಿ, ರೈಟ್? ಓಕೆ, ಸೊ ಹಿಯರ್ ಐ ವಿಲ್ ಗೆಟ್ ಇಟ್ ಆಸ್ ಐ ನಾಟ್, ಐ ನಾಟ್ ಟಿ ಮೈನಸ್ ಇಂಟು ಮೈನಸ್ ಪ್ಲಸ್ ಟಿ ಸಿ ವಿಲ್ ಕಮ್ ಟು ದ ನ್ಯೂಮರೇಟರ್, ಟಿ ಸಿ ಇ ರೇಸ್ ಟು, ಸಾರಿ, ಟಿ ಸಿ ಇ ರೇಸ್ ಟು ಮೈನಸ್ ಟಿ ಡಿವೈಡೆಡ್ ಬೈ ಟಿ ಸಿ, ರೈಟ್? ಈ ಲಿಮಿಟ್ಸ್ ನಾವೀಗ ಸ್ಕ್ವೇರ್ ಬ್ರಾಕೆಟ್ ಹಾಕಿರ್ತೀವಿ, ಟಿ ಸಿ ಟಿ ಸಿ ಅಂತ, ರೈಟ್? ಟಿ ಸಿ ಟಿ ಸಿ. ಓಕೆ, ನಾವು ಯು ಸಬ್ಸ್ಟಿಟ್ಯೂಟ್ ದ ಲಿಮಿಟ್ಸ್, ಲಿಮಿಟ್ಸ್ ಅನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊರಿ. ಐ ನಾಟ್, ಫಸ್ಟ್ ಯು ಸಬ್ಸ್ಟಿಟ್ಯೂಟ್ ದ ಅಪರ್ ಲಿಮಿಟ್, ಸೊ ಟಿ ಜಾಗದಾಗ ನಾ ಟಿ ಸಿ ಸಬ್ಸ್ಟಿಟ್ಯೂಟ್ ಮಾಡ್ಕೋತೀನಿ, ಪ್ಲಸ್ ಇದು ಟಿ ಸಿ ನಮ್ಗೆ ಆಸ್ ಇಟ್ ಇಸ್ ಇರ್ಲಿ, ಇಲ್ಲೇ ಇ ರೇಸ್ ಟು ಟಿ, ಟಿ ಅಂದ್ರೆ ಅದೇ ಟಿ ಸಿ ಅಂದಂಗೆ ರೀ, ಸೊ ಟಿ ಸಿ ನಮ್ಗೆ ಕ್ಯಾನ್ಸಲ್ ಆಗಿ ಇ ರೇಸ್ ಟು ಮೈನಸ್ ಒನ್ ಬರ್ತದ್ರಿ, ಮೈನಸ್. ಲೋವರ್ ಲಿಮಿಟ್ ಸಬ್ಸ್ಟಿಟ್ಯೂಟ್ ಮಾಡ್ಕೊರಿ, ಟಿ ಜಾಗದಾಗ ಝೀರೋ ಸಬ್ಸ್ಟಿಟ್ಯೂಟ್ ಮಾಡ್ಕೋತೀನಿ, ಝೀರೋ, ರೈಟ್? ಝೀರೋ, ಮೈನಸ್ ಇಂಟು ಪ್ಲಸ್ ವಿಲ್ ಬಿ ಮೈನಸ್ ಇ ಮೈನಸ್ ಇಂಟು ಪ್ಲಸ್ ಮೈನಸ್ ಇ ರೇಸ್ ಟು ಮೈನಸ್ ಟಿ ಡಿವೈಡೆಡ್ ಬೈ ಟಿ ಸಿ, ಟಿ ಅಂದ್ರೆ ಝೀರೋ, ಇ ರೇಸ್ ಟು ಝೀರೋ, ಇ ರೇಸ್ ಟು ಝೀರೋ ಅಂತಂದ್ರೆ ನಮಗೆ ಇಲ್ಲಿ ಎಷ್ಟು ಬರ್ಬೇಕ್ರಿ, ಇ ರೇಸ್ ಟು ಝೀರೋ ಮೀನ್ಸ್ ಇಟ್ ವಿಲ್ ಬಿ ಈಕ್ವಲ್ ಟು ಒನ್, ಕರೆಕ್ಟ್? ಇ ರೇಸ್ ಟು ಝೀರೋ. ಸೊ ನಮಗೆ ಲೋವರ್ ಲಿಮಿಟ್ ನಾವು ಸಬ್ಸ್ಟಿಟ್ಯೂಟ್ ಮಾಡ್ಕೊಂಡ್ವಿ. ಓಕೆ, ಇಲ್ಲೊಂದು ಟಿ ಸಿ ಅದ, ಟಿ ಸಿ ಮೈನಸ್ ಟಿ ಸಿ ಇ ರೇಸ್ ಟು ಮೈನಸ್ ಝೀರೋ ಅಥವಾ ಝೀರೋ ಅಂತ ನಾವು ತಗೋಬಹುದು, ಇ ರೇಸ್ ಟು ಮೈನಸ್ ಝೀರೋ ಆರ್ ಝೀರೋ. ಈ ಝೀರೋ ನಾ ಇಲ್ಲೇ ಸಬ್ಸ್ಟಿಟ್ಯೂಟ್ ಮಾಡಿಕೊಡುವಲ್ಲ, ಇದು ಇ ರೇಸ್ ಟು ಝೀರೋ ಆಗ್ತದ್ರಿ, ದಿಸ್ ಮಚ್ ಆಫ್ ವಿಲ್ ಗೆಟ್. ಓಕೆ, ಫೈನಲಿ ಐ ನಾಟ್, ಇದು ಇ ರೇಸ್ ಟು ಝೀರೋ ಅಂದ್ರೆ ಒನ್, ಒನ್ ಇಂಟು ಟಿ ಸಿ ಅಂದ್ರೆ ಟಿ ಸಿ, ಮೈನಸ್ ಟಿ ಸಿ ಪ್ಲಸ್ ಟಿ ಸಿ ಹೋಯ್ತು ರೀ, ಸೊ ಬ್ರಕೆಟ್ ಒಳಗೆ ನಂಗೆ ಉಳಿತಾ ಟಿ ಸಿ ಇ ರೇಸ್ ಟು ಮೈನಸ್ ಒನ್. ಓಕೆ, ಐ ನಾಟ್ ಮೀನ್ಸ್ ಇಟ್ ಇಸ್ ಮ್ಯಾಕ್ಸಿಮಮ್ ಕರೆಂಟ್, ಮ್ಯಾಕ್ಸಿಮಮ್ ಕರೆಂಟ್ ಅಂದ್ರೆ ಅದನ್ನ ಏನಂತ ತಗೋಬಹುದು, ಮ್ಯಾಕ್ಸಿಮಮ್ ಕರೆಂಟ್ ಅಂದ್ರೆ ಇ ಡಿವೈಡೆಡ್ ಬಾರ್, ದಿಸ್ ಇಸ್ ದ ಮ್ಯಾಕ್ಸಿಮಮ್ ಕರೆಂಟ್, ರೈಟ್? ಇನ್ ಇದು ನಮಗೆ ಟಿ ಸಿ ಇ ರೇಸ್ ಟು ಮೈನಸ್ ಒನ್. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಟಿ ಸಿ? ಟಿ ಸಿ ಅಂದ್ರೆ ಎಷ್ಟು ರೀ ಅದು? ಟಿ ಸಿ ಅಂತಂದ್ರೆ ಇಟ್ ಇಸ್ ಎಲ್ ಬೈ ಆರ್, ರೈಟ್? ಇದು ಇ ರೇಸ್ ಟು ಮೈನಸ್ ಒನ್, ನಾ ಕೆಳಗಡೆ ತಗೋತೀನಿ, ಇ ರೇಸ್ ಟು ಪ್ಲಸ್ ಒನ್ ಆಗ್ತದೆ. ಸೊ ವಾಟ್ ಐ ವಿಲ್ ಗೆಟ್, ಐ ವಿಲ್ ಗೆಟ್ ಇಟ್ ಆಸ್ ಇ ಎಲ್ ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಇಂಟು ಇ, ಇ ಎಲ್ ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಇಂಟು ಇ, ದಿಸ್ ಮಚ್ ವಿಲ್ ಬಿ ದ ಚಾರ್ಜ್. ಸೊ ವಿಚ್ ಆಪ್ಷನ್ ಇಸ್ ಕರೆಕ್ಟ್ ದೆನ್? ವಿಚ್ ಆಪ್ಷನ್ ಇಸ್ ಕರೆಕ್ಟ್? ಆಪ್ಷನ್ ಡಿ ಇಸ್ ಕರೆಕ್ಟ್, ರೈಟ್? ಸೊ ಇ ಎಲ್ ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಇಂಟು ಇ. ಓಕೆ, ಲೆಟ್ ಅಸ್ ಗೋ ಟು ದ ನೆಕ್ಸ್ಟ್ ಕ್ವೆಶನ್ ದೆನ್. ಸೊ ನೆಕ್ಸ್ಟ್ ಕ್ವೆಶನ್ ಇಸ್, ಸಿ, ನಮಗೆ ಸೇಮ್ ಎಲ್ ಆರ್ ಸರ್ಕಿಟ್ ಅದೇ, ಇಲ್ಲಿ ನಮ್ಗೆ ಏನ್ ಕೇಳಿದಾರೆ, ಕನ್ಸಿಡರ್ ದ ಎಲ್ ಆರ್ ಸರ್ಕಿಟ್ ಶೋನ್ ಇನ್ ದ ಫಿಗರ್, ಇಫ್ ಸ್ವಿಚ್ ಎಸ್ ಇಸ್ ಕ್ಲೋಸ್ ಅಟ್ ಟಿ ಈಕ್ವಲ್ ಟು ಝೀರೋ, ದೆನ್ ದ ಅಮೌಂಟ್ ಆಫ್ ಚಾರ್ಜ್, ಅಗೇನ್ ದ ಸೇಮ್ ಥಿಂಗ್ ದೇ ಆರ್ ಆಸ್ಕಿಂಗ್, ಅಮೌಂಟ್ ಆಫ್ ಚಾರ್ಜ್ ದಟ್ ಪಾಸಸ್ ಥ್ರೂ ದ ಬ್ಯಾಟ್ರಿ, ಟೈಮ್ ಇಂಟರ್ವಲ್ ಇಸ್ ಝೀರೋ ಟು ಎಲ್ ಬೈ ಆರ್, ಸೇಮ್ ಸೇಮ್ ಇಂಟರ್ವಲ್ ಅದ ರೀ, ಇದು ಕೂಡ ಟೈಮ್ ಕಾನ್ಸ್ಟೆಂಟ್ ಅನ್ನಾಗ್ರಿ, ಸೇಮ್ ಇಂಟರ್ವಲ್ ಸೇಮ್ ಥಿಂಗ್ ದೇ ಆರ್ ಆಸ್ಕಿಂಗ್, ಚಾರ್ಜ್ ಅಂಡ್ ಸೇಮ್ ಥಿಂಗ್ ದೇ ಆರ್ ಆಸ್ಕಿಂಗ್. ಓಕೆ, ಸೊ ಸೇಮ್ ಅದ ಅಂದ್ಮೇಲೆ ನಮಗೆ ಆನ್ಸರ್ ಏನ್ ಬಂದದ್ರಿ, ಇ ಎಲ್ ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಇಂಟು ಇ, ಬಟ್ ನಮಗೆ ಇಲ್ಲಿ ಆಪ್ಷನ್ಸ್ ಆಗಿ ಇ ಇಲ್ಲ, ಇದ್ ವ್ಯಾಲ್ಯೂ ಹಾಕಿದಾರ್ರಿ, ಟೂ ಪಾಯಿಂಟ್ ಸೆವೆನ್ ಅಂತ, ವ್ಯಾಲ್ಯೂ ಆಫ್ ಇ ಇಸ್ ಸಬ್ಸ್ಟಿಟ್ಯೂಟೆಡ್ ಟೂ ಪಾಯಿಂಟ್ ಸೆವೆನ್. ಸೊ ಇ ಎಲ್ ಬೈ ಇ ಇಂಟು ಇ ಎಲ್ ಬೈ ಆರ್ ಸ್ಕ್ವೇರ್ ಇಂಟು ಇ ಅದ, ಇ ಎಲ್ ಬೈ ಆರ್ ಸ್ಕ್ವೇರ್ ಇಂಟು ಇ. ಸೊ ಇ ಎಲ್ ಡಿವೈಡೆಡ್ ಬೈ ಆರ್ ಸ್ಕ್ವೇರ್, ಆರ್ ಸ್ಕ್ವೇರ್ ಇ, ಈ ವ್ಯಾಲ್ಯೂ ನಾ ನಿಮ್ಗೆ ಎಷ್ಟಂತ ಹೇಳಿದ್ನಿ, ಟೂ ಪಾಯಿಂಟ್ ಸೆವೆನ್, ರೈಟ್? ಸೊ ವಿಚ್ ಆಪ್ಷನ್ ಇಸ್ ಕರೆಕ್ಟ್ ದೆನ್? ಇ ಎಲ್ ಡಿವೈಡ್ ಬೈ ಟೂ ಪಾಯಿಂಟ್ ಸೆವೆನ್ ಇಂಟು ಆರ್ ಸ್ಕ್ವೇರ್, ಆಪ್ಷನ್ ಡಿ ಇಸ್ ಕರೆಕ್ಟ್. ಸೇಮ್ ಕ್ವೆಶನ್ ಅದೇ, ಸೇಮ್ ಸೊಲ್ಯೂಷನ್. ನೋಡ್ರಿ, ಇದು 2019 ಒಳಗಿನ ಕ್ವೆಶನ್ ಅದೇ, ಅಂಡ್ ದಿಸ್ ಇಸ್ 2020 ಜೆಇ ಮೀನ್ಸ್ ಕ್ವೆಶನ್ ಅದೇ. ಓಕೆ, ವಿಲ್ ಗೋ ಫಾರ್ ದ ನೆಕ್ಸ್ಟ್ ಕ್ವೆಶನ್ ದೆನ್. ಆಲ್ ದೀಸ್ ಆರ್ ಜೆಇ ಪಿ ವೈ ಕ್ಯೂಸ್ ಓನ್ಲಿ, ಇವೆಲ್ಲ ಜೆಇ ಪಿ ವೈ ಕ್ಯೂಸ್ ಅದಾರ್ರಿ. ಸಿ, ಇಫ್ ದ ಫಿಗರ್ ಶೋನ್ ಇನ್ ಅ ಸರ್ಕಿಟ್ ಕಂಟೆನ್ಸ್ ಟು ಐಡೆಂಟಿಕಲ್ ರೆಸಿಸ್ಟರ್ಸ್ ವಿತ್ ರೆಸಿಸ್ಟೆನ್ಸ್ 5 ಓಮ್, ಓಕೆ, ಇದು 5 ಓಮ್ ಅದ, ಇದು 5 ಓಮ್ ಅದ, ಅಂಡ್ ಇಂಡಕ್ಟನ್ಸ್ ಆಫ್ ಎಲ್ 2 mH ಅಂಡ್ ಐಡಿಯಲ್ ಬ್ಯಾಟರಿ ಆಫ್ 15 ವೋಲ್ಟ್ ಇಸ್ ಕನೆಕ್ಟೆಡ್ ಇನ್ ದ ಸರ್ಕಿಟ್, ವಾಟ್ ವಿಲ್ ಬಿ ದ ಕರೆಂಟ್ ಥ್ರೂ ದ ಬ್ಯಾಟರಿ ಲಾಂಗ್ ಆಫ್ಟರ್ ದ ಸ್ವಿಚ್ ಇಸ್ ಕ್ಲೋಸ್ಡ್? ಲಾಂಗ್ ಆಫ್ಟರ್ ದ ಸ್ವಿಚ್ ಇಸ್ ಕ್ಲೋಸ್ಡ್ ಅಂದ್ರೆ ಸ್ಟಡಿ ಸ್ಟೇಟ್ ಅಂದಂಗ್ರಿ. ಸ್ಟಡಿ ಸ್ಟೇಟ್ ಒಳಗೆ ಇಂಡಕ್ಟರ್ ವಿಲ್ ಆಫರ್ ನೋ ರೆಸಿಸ್ಟೆನ್ಸ್, ಈ ಇಂಡಕ್ಟರ್ ದ ಅಪೋಸಿಷನ್ ನಮಗೆ ಝೀರೋ ಇರ್ತದ್ರಿ.
ಸೊ ಅಪೋಸಿಷನ್ ಝೀರೋ ಇತ್ತಪ್ಪ ಅಂತಂದ್ರೆ ಅವಾಗ ಕರೆಂಟ್ ನಮ್ಗೆ ಇದ್ರೊಳಗೂ ಫ್ಲೋ ಆಗ್ಬೇಕ್ರಿ, ಇದ್ರೊಳಗೂ ಫ್ಲೋ ಆಗ್ಬೇಕ್ರಿ. ಇಟ್ ಮೀನ್ಸ್ ದಿಸ್ ರೆಸಿಸ್ಟರ್ ಇಸ್ ಆಲ್ಸೋ ಆಕ್ಟಿವ್, ದಿಸ್ ರೆಸಿಸ್ಟರ್ ಇಸ್ ಆಲ್ಸೋ ಆಕ್ಟಿವ್. ಲಾಂಗ್ ಆಫ್ಟರ್ ಅಂದರೆ, ಲಾಂಗ್ ಆಫ್ಟರ್ ಅಂತಂದ್ರೆ ನಮ್ಗೆ ಇಂಡಕ್ ಕೀ ಕ್ಲೋಸ್ ಮಾಡಿ ಬಹಳ ತೆಗೆದ್ಮೇಲೆ ಆ ಟಿ ಈಕ್ವಲ್ ಟು ಇನ್ಫಿನೈಟ್ ಇಟ್ ವಿಲ್ ಆಫರ್ ನೋ ರೆಸಿಸ್ಟೆನ್ಸ್. ಅದ್ ರೆಸಿಸ್ಟೆನ್ಸ್ ಆಫರ್ ಮಾಡಲಿಲ್ಲ ಅಂದ್ರೆ ಇಲ್ಲೂ ಕರೆಂಟ್ ಫ್ಲೋ ಆಗ್ತದ್ರಿ, ಇಲ್ಲೂ ಕರೆಂಟ್ ಫ್ಲೋ ಆಗ್ತದ್ರಿ. ಸೊ ನಮ್ಗೆ ಇಲ್ಲಿ ಎಫೆಕ್ಟಿವ್ ರೆಸಿಸ್ಟೆನ್ಸ್ ಎಷ್ಟು ಆಗ್ಬೇಕು? ಇವೆರಡು ರೆಸಿಸ್ಟರ್ ನಮಗೆ ಪ್ಯಾರಲಲ್ ಅಂದಂಗ್ರಿ, ಎರಡು ರೆಸಿಸ್ಟರ್ ಪ್ಯಾರಲಲ್ ಆದವಪ್ಪ ಅಂತಂದ್ರೆ ಐಡೆಂಟಿಕಲ್ ರೆಸಿಸ್ಟರ್ ಅದಾವೆ. ಸೊ ಎಫೆಕ್ಟಿವ್ ರೆಸಿಸ್ಟೆನ್ಸ್ ನಮಗೆ ಆರ್ ಬೈ ಎನ್ ಫಾರ್ಮುಲಾ ಯೂಸ್ ಮಾಡ್ಕೊಂಡ್ರೆ 5/2 ವಿಚ್ ವಿಲ್ ಬಿ ಈಕ್ವಲ್ ಟು 2.5. ರೈಟ್, ಈಗ ನಮಗೆ ಕರೆಂಟ್ ಕೇಳ್ತಾರೆ ಅವರು. ಸೊ ಕರೆಂಟ್ ದೇ ಆರ್ ಆಸ್ಕಿಂಗ್, ರೈಟ್, ಓಕೆ, ಕರೆಂಟ್ ಕರೆಂಟ್ ಇಸ್ ಈಕ್ವಲ್ ಟು ಇ ಡಿವೈಡೆಡ್ ಬೈ ಆರ್. ಇ ಇಸ್ ಹೌ ಮಚ್? ಇ ಇಸ್ 15. 15 ಡಿವೈಡೆಡ್ ಬೈ 2.5. 15/2.5 ಮೀನ್ಸ್ ಇಟ್ ವಿಲ್ ಬಿ 6. ಇಟ್ ವಿಲ್ ಬಿ 6. ಸೊ ಆಪ್ಷನ್ ಎ ಇಸ್ ಕರೆಕ್ಟ್. 15/2.5 ಇದು ನಮಗೆ 6 ಅಂಪಿಯರ್ ಕರೆಂಟ್ ಬರ್ತದ್ರಿ. ರೈಟ್, ಓಕೆ, ವಿಲ್ ಗೋ ಟು ದ ನೆಕ್ಸ್ಟ್ ಕ್ವೆಶನ್ ದೆನ್. ಸೊ ದ ನೆಕ್ಸ್ಟ್ ಕ್ವೆಶನ್ ಇಸ್, ನೋಡ್ರಿ ಇಲ್ಲೇನು ಹೇಳಿದಾರೆ ನಮಗೆ, ವಾಟ್ ದೇ ಆರ್ ಟೆಲಿಂಗ್. ಆನ್ ಇಂಡಕ್ಟರ್ ಎಲ್ ಇಸ್ ಈಕ್ವಲ್ ಟು 0.03 ಹೆನ್ರಿ. ಆನ್ ಇಂಡಕ್ಟರ್ ಎಲ್ ಇಸ್ ಈಕ್ವಲ್ ಟು 0.03 ಹೆನ್ರಿ and resistor R is equal to 0.15 kilo ohm are connected in series to a battery of 15 volt EMF in the circuit shown below. The key K1 has been kept closed for a long time. Then at T equal to 0, K1 is opened, K2 is closed simultaneously. At T equal to 1 millisecond, the current in the circuit will be E raised to 5 and 150 and the cutter. Okay, ilene hatar notre. ಈ K1 ನಮಗೆ ಬಹಳವರೆಗೂ ಕ್ಲೋಸ್ಡ್ ಅದ ರೀ. K1 ಇಸ್ ಕ್ಲೋಸ್ಡ್ ಫಾರ್ ಅ ಲಾಂಗ್ ಟೈಮ್. ಇದು ಓಪನ್ ಅದ, ಇದು ಓಪನ್ ಅದ. ಇಫ್ ಇಟ್ ಇಸ್ ಕ್ಲೋಸ್ಡ್ ಫಾರ್ ಅ ಲಾಂಗ್ ಟೈಮ್, ಸರ್ಕಿಟ್ ಒಳಗೆ ನಮಗೆ ಕರೆಂಟ್ ಮ್ಯಾಕ್ಸಿಮಮ್ ರೀಚ್ ಆಗಿರ್ತದ ಅಂದಂಗ್ರಿ. ಇಫ್ K1 ಇಸ್ ಕ್ಲೋಸ್ಡ್, K1 ಇಸ್ ಕ್ಲೋಸ್ಡ್ ಫಾರ್ ಲಾಂಗ್ ಟೈಮ್, ಇಫ್ K1 ಇಸ್ ಕ್ಲೋಸ್ಡ್ ಫಾರ್ ಲಾಂಗ್ ಟೈಮ್, ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಏನಾಗಿರ್ತದ್ರಿ? ಮ್ಯಾಕ್ಸಿಮಮ್ ರೈಸ್ ಆಗಿರ್ತದ್ರಿ. ಆಮೇಲೆ ಏನ್ ಮಾಡ್ತಾರ್ರಿ, K1 ಓಪನ್ ಮಾಡ್ತಾರ್ರಿ. K1 ಇಸ್ ಓಪನ್ಡ್, K2 ಇಸ್ ಕ್ಲೋಸ್ಡ್. ಸೊ K1 ಓಪನ್ ಮಾಡಿ K2 ಕ್ಲೋಸ್ ಮಾಡಿ ಅಂದ್ರೆ ಸರ್ಕಿಟ್ ಒಳಗೆ ಕರೆಂಟ್ ನಮ್ಗೆ ಏನಾಗ್ಬೇಕ್ರಿ? ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಫಾಲ್ ಆಗ್ಲಿಕ್ಕೆ ಶುರು ಆಗ್ಬೇಕ್ರಿ. ಇಟ್ ಹ್ಯಾಸ್ ಟು ಸ್ಟಾರ್ಟ್ ಫಾಲಿಂಗ್. ಸೊ ಸರ್ಕಿಟ್ ಒಳಗೆ ಕರೆಂಟ್ ನಮಗೆ ಡಿಕೆ ಆಗ್ಲಿಕ್ಕೆ ಶುರು ಆಗ್ತದೆ. ಸೊ ಡಿಕೆ ಆಗ್ಲಿಕ್ಕೆ ಶುರು ಆದಾಗ ಟೈಮ್ ಟಿ ಇಸ್ ಈಕ್ವಲ್ ಟು 1 ಮಿಲಿಸೆಕೆಂಡ್, ಈ ಟೈಮ್ ಬಂದು ಕೂಡಲೇ ಹೌ ಮಚ್ ಇಸ್ ದ ಕರೆಂಟ್ ಇನ್ ದ ಸರ್ಕಿಟ್, ದಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್. ಸೊ ದಿಸ್ ಇಸ್ ದ ಕೇಸ್ ಆಫ್ ಡಿಕೆ, ಯಾಕಂದ್ರೆ K1 ಓಪನ್ ಮಾಡಿದ್ರು. ಸೊ ಡಿಕೆ ಒಳಗೆ ನಮಗೆ ಕರೆಂಟ್ ದ ಫಾರ್ಮುಲಾ ಏನದ, ಹೌ ಮಚ್ ವಿಲ್ ಬಿ ದ ಕರೆಂಟ್? ಐ ಇಸ್ ಈಕ್ವಲ್ ಟು ಐ ನಾಟ್ e raised to minus r by l into t. This is the decay of decay current, right? Okay, I naught andre enri, I naught antandre e divided by r, right? So idu e raised to minus r by l into t. Substitute the values now. How much is e namage estu ade battery the emf, okay, it is 15 volts divided by r is 0.15 kilo ohm. 0.15 kilo ಅಂದ್ರೆ 10^3, ರೈಟ್, ಕಿಲೋ ಓಮ್. ನೆಕ್ಸ್ಟ್ ಇ ರೇಸ್ ಟು ಮೈನಸ್ ಆರ್ ಇಸ್ 0.15 kilo ohm, 10^3 ಡಿವೈಡೆಡ್ ಬೈ ಎಲ್ ಎಷ್ಟು ಅದೇ, ಎಲ್ ಇಸ್ 0.03 ಇಂಟು ಟೈಮ್. ಓಕೆ, ಟೈಮ್ ನಮ್ಗೆ ಎಷ್ಟದ ನೋಡ್ರಿ, ಹೌ ಮಚ್ ಇಸ್ ದ ಟೈಮ್? ಟೈಮ್ ನಮ್ಗೆ ಎಷ್ಟು ಕೊಟ್ಟಿದ್ದಾರೆ, 1 ಮಿಲಿಸೆಕೆಂಡ್. ಓಕೆ, ಟೈಮ್ ಇಸ್ 1 ಮಿಲಿಸೆಕೆಂಡ್. Time is 1 millisecond. So 1 millisecond, milli antandre estre, milli means how much, 10^-3, right? Time t 1 millisecond na tagondide, 10^+3 - 3 will get cancelled. So here I can get it like this, 15 divided by 10^3 idak multiply madkondre 150 into -0.15 divided by 0.03. Okay, I can take it as 1/10. ಇದು ನಮಗೆ 15 ones are 15 tens are 1/10. ಇ ರೇಸ್ ಟು ಮೈನಸ್, ಐ ಕ್ಯಾನ್ ರೈಟ್ ಇಟ್ ಆಸ್ 15/3. ಸೊ 3 ones are 3 5s. ಸೊ ನಂಗೆ ಇಲ್ಲಿ ಬಂತು 1/10 ಇಂಟು 1/ ಇ ರೇಸ್ ಟು +5, -5 ಕೆಳಗೆ ಬಂದ್ರೆ +5 ಇತ್ತು. ಇ ರೇಸ್ ಟು +5 ವ್ಯಾಲ್ಯೂ ನಮ್ಗೆ ಕೊಟ್ಟಿದ್ದಾರೆ, ಹೌ ಮಚ್ ಇಟ್ ಇಸ್? 150. ಇ ರೇಸ್ ಟು +5 ವ್ಯಾಲ್ಯೂ 150. ಸೊ ಇದು 1/10 ಇಂಟು 1/ ಇ ರೇಸ್ ಟು +5 ಅಂದ್ರೆ ಇಟ್ ಇಸ್ 150, ರೈಟ್? ಸೊ ವಾಟ್ ಐ ವಿಲ್ ಗೆಟ್ ಇಟ್ ಆಸ್ 1500. ಈ 1500 ವಿಲ್ ರೈಟ್ ಇಟ್ ಆಸ್ 15 × 10^+2. 10^+2 ಮೇಲ್ಗಡೆ ಬಂದ್ರೆ ನಮಗೆ -2 ಆಗ್ತದ್ರಿ. 10^-2 ಡಿವೈಡೆಡ್ ಬೈ 15 ಅಂತ. ಐ ಕ್ಯಾನ್ ರೈಟ್ ಇಟ್ ಆಸ್ 10 × 10^-3. 10 × 10^-3 ಡಿವೈಡೆಡ್ ಬೈ 15. ಸೊ 5 2s are 5 3s are, ರೈಟ್? ಸೊ ವಿಲ್ ಗೆಟ್ ಇಟ್ ಆಸ್ 2/3.
2/3 × 10⁻³. 2/3 ಅಂದ್ರೆ ಇಟ್ ವಿಲ್ ಬಿ ನಿಯರ್ಲಿ ಈಕ್ವಲ್ ಟು 0.6. ಸೊ 0.6 × 10⁻³ ಅಂಪಿಯರ್, ಅಥವಾ −3 ನ ತೆಗೆದ್ರೆ ಇದನ್ನ 0.6 mA ಅಂತ ನಾ ಬರೀಬಹುದು. 0.6 mA. ಸೊ ವಿಚ್ ಆಪ್ಷನ್ ಇಸ್ ಕರೆಕ್ಟ್? ದೆನ್ ಆಪ್ಷನ್ ಬಿ ಇಸ್ ಕರೆಕ್ಟ್. ಆಪ್ಷನ್ ಬಿ ಇಸ್ ಕರೆಕ್ಟ್, ರೈಟ್? ಸೊ ದಟ್ ಇಸ್ ಆಲ್ ಅಬೌಟ್ ದ ಎಲ್ ಆರ್ ಸರ್ಕಿಟ್. ಹೋಪ್ ಯು ಅಂಡರ್ಸ್ಟುಡ್ ದ ಕಾನ್ಸೆಪ್ಟ್ ಅಂಡ್ ಆಲ್ಸೋ ಹೌ ಟು ಸಾಲ್ವ್ ದ ಎಂಸಿಕ್ಯೂಸ್, ರೈಟ್? ಈಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಮೇಲೆ ಇನ್ ಲಾಸ್ಟ್ ಒಂದು ವಿಡಿಯೋ ಬರುತ್ತದೆ, ದೇರ್ ವಿಲ್ ಬಿ ಒನ್ ಮೋರ್ ವಿಡಿಯೋ ಆನ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್. ಬೈ ದಟ್ ವಿಡಿಯೋ ವಿಲ್ ಕನ್ಕ್ಲೂಡ್, ವಿಲ್ ಕಂಪ್ಲೀಟ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್. ಡಿಯರ್ ಸ್ಟೂಡೆಂಟ್ಸ್, ಇಫ್ ಯು ಲೈಕ್ ದ ಕಂಟೆಂಟ್ ಆಫ್ ದಿಸ್ ಚಾನಲ್, ಪ್ಲೀಸ್ ಡೋಂಟ್ ಫಾರ್ಗೆಟ್ ಟು ಸಬ್ಸ್ಕ್ರೈಬ್ ದ ಚಾನಲ್ ಅಂಡ್ ಶೇರ್ ದ ಚಾನಲ್ ವಿತ್ ಯುವರ್ ಫ್ರೆಂಡ್ಸ್ ಆಸ್ ವೆಲ್ ಆಸ್ ಫ್ಯಾಮಿಲಿ, ರೈಟ್? ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಅಂಡ್ ಸಪೋರ್ಟಿಂಗ್ ದ ಚಾನಲ್. ಪ್ಲೀಸ್ ಕೀಪ್ ವಾಚಿಂಗ್ ಅಂಡ್ ಸಪೋರ್ಟಿಂಗ್ ದ ಚಾನಲ್. ಥ್ಯಾಂಕ್ ಯು.